ಅಗ್ನಿ ಪರ್ವತದವ್ರು ಯಾರನ್ನಾದ್ರೂ ಸೋಲಿಸ್ಬೇಕು ಅಂತ ಆದ್ರೆ ನೀನು ಕನಿಷ್ಠ ಪಕ್ಷ 5-6 ಹಂತದ ಸಾಲಭಂಜಕ ಶಕ್ತಿನಾರು ಪಡೆದಿರಬೇಕು ಅಂತ ಅರುಂಧತಿಗೆ ಆರ್ಯ ಹೇಳ್ದ. ಅದಷ್ಟು ಆಗೋವರೆಗೂ ನೀನಿಲ್ಲಿಂದ ಹೋಗೋ ಹಾಗಿಲ್ಲ ಅಂತ ಅವನು ಹೇಳ್ದ. ಅದನ್ನ ಕೇಳಿ ಅರುಂಧತಿಗೆ ಶಾಕ್ ಆಯ್ತು. ಅವಳು ಇವಾಗ್ಲೇ ಹೋಗಿ ಅವ್ರನ್ನೆಲ್ಲ ನಾಶ ಮಾಡ್ಬೋದು ಅಂತ ಅನ್ಕೊಂಡಿದ್ಲು. ಆದ್ರೆ ಇಷ್ಟು ಬೇಗ ಅವಳು ಹೋಗೋ ಹಾಗಿರ್ಲಿಲ್ಲ ಅಂತ ಅವನು ಹೇಳಿದ್ದ. ಅವಳು ಎಷ್ಟು ಬೇಗ ಗಾಂಧಾರ ರಾಜ್ಯಕ್ಕೆ ಹೋಗ್ತೀನೋ ಅಂತ ಕಾಯ್ತಾ ಇದ್ಲು. ಆದ್ರೆ ಅವನು ಗಾಂಧಾರ ರಾಜ್ಯಕ್ಕೂ ಹೋಗೋ ಹಾಗಿಲ್ಲ ಅಂತ ಹೇಳಿದ್ದ. ಅದರ ಅರ್ಥ ಅವಳು ಇಲ್ಲೇ ಇದ್ದು ತನ್ನ ಶಕ್ತಿಗಳನ್ನ ಜಾಸ್ತಿ ಮಾಡ್ಕೋಬೇಕಿತ್ತು. ಯಾಕೆ ತಾನು ಅಲ್ಲೇ ಇದ್ದು ಇದನ್ನೆಲ್ಲ ಮಾಡಬೇಕು, ಯಾಕೆ ಗಾಂಧಾರ ರಾಜ್ಯಕ್ಕೆ ವಾಪಸ್ ಹೋಗಿ ಶಕ್ತಿಗಳನ್ನ ಹೆಜ್ಜೆ ಮಾಡ್ಕೋಬಾರ್ದು ಅಂತ ಅವಳು ಯೋಚನೆ ಮಾಡ್ತಾ ಇದ್ಲು. ಈಗ ನಿನ್ನ ಆತ್ಮ ಸಂಪೂರ್ಣವಾಗಿ ನಿನ್ನ ಹಿಡಿತದಲ್ಲಿಲ್ಲ. ನಿನ್ ಮೇಲೆ ಆಗಿದ್ದ ದಾಳಿಯಿಂದ ನಿನ್ನ ಆತ್ಮಕ್ಕೆ ಒಂದಿಷ್ಟು ಭಯಂಕರವಾದ ತೊಂದರೆಗಳಾಗಿವೆ. ನೀನ್ ಈಗ ಮೊದಲು ಅದನ್ನ ಸರಿ ಮಾಡ್ಕೋಬೇಕಾಗತ್ತೆ ಅಂತ ಆರ್ಯ ಅವಳಿಗೆ ಆ ಪರಿಸ್ಥಿತಿ ಎಷ್ಟು ಗಂಭೀರವಾದ್ದು ಅಂತ ಎಕ್ಸ್ಪ್ಲೇನ್ ಮಾಡೋಕೆ ಶುರು ಮಾಡ್ದ. ತನ್ನ ಆತ್ಮಕ್ಕೆ ಅಷ್ಟೆಲ್ಲ ಪೆಟ್ಟು ಬಿದ್ದಿದೆ ಅಂತ ಅರುಂಧತಿಗೆ ಗೊತ್ತಿರಲಿಲ್ಲ. ಅವನ್ ಹಾಗೆ ಹೇಳಿದ್ ನೋಡಿ ಅವಳಿಗೆ ಆಶ್ಚರ್ಯ ಆಯ್ತು. ಆ ಮನುಷ್ಯನ ಖಂಡಿತ ಸಾಯಿಸ್ತೀನಿ ಅಂತ ಅನ್ಕೊಂಡು ಅವಳು ತನ್ನ ಸಂಪೂರ್ಣ ಶಕ್ತಿನ ಉಪಯೋಗಿಸಿ ಅವನ್ ಮೇಲೆ ದಾಳಿ ಮಾಡಿದ್ಲು. ಅವಳು ತನ್ನ ಶಕ್ತಿ ಮತ್ತೆ ಮಿಂಚು ಶಕ್ತಿನ ಸೇರಿಸ್ಕೊಂಡು ಅವನ್ ಮೇಲೆ ಹೇಗೆ ಬಲಪ್ರಯೋಗ ಮಾಡಿದ್ಲು ಅಂದ್ರೆ, ಕುಶ ಆ ಕ್ಷಣಕ್ಕೆ ಹೊರಗಡೆ ಬಂದಿಲ್ಲ ಅಂದ್ರೆ ಅವಳು ಮಿಂಚು ಇಬ್ರು ಅಲ್ಲೇ ಸತ್ತೋಗ್ತಿದ್ರು. ಅವಳ ಆತ್ಮ ಸಂಪೂರ್ಣವಾಗಿ ನಾಶ ಆಗೋಗ್ತಿತ್ತು. ಇವಾಗ ಅರುಂಧತಿಗೆ ಎಲ್ಲಾನು ಅರ್ಥ ಆಗ್ತಾ ಇತ್ತು. ಅಕಸ್ಮಾತ್ ಸರಿಯಾದ ಸಮಯಕ್ಕೆ ಬಂದು ಜರಿ ಅವತ್ತು ತನ್ನನ್ನ ತಾನು ಹಾಗೆ ಸ್ಫೋಟ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಅವರೆಲ್ಲ ಬದುಕೋಕಾಗ್ತಾ ಇರ್ಲಿಲ್ಲ. ಯಾಕಂದ್ರೆ ಆ ವ್ಯಕ್ತಿಗಳಿಗೆ ಅಷ್ಟೊಂದು ಶಕ್ತಿ ಇತ್ತು. ಅವಳ ಅಕಸ್ಮಾತ್ ಗಾಂಧಾರ ರಾಜ್ಯಕ್ಕೆ ಹಿಂತಿರುಗಿ ಹೋಗಿದ್ರೆ ಅಲ್ಲಿ ಜನ ಅವಳನ್ನ ಕಂಡು ಹಿಡ್ದೇ ಹಿಡಿತಿದ್ರು. ಅವಳ ಜೊತೆ ಅವಳ ರಾಜ್ಯದವ್ರಿಗೂ ಅವಳ ವಂಶದವ್ರಿಗೂ ತೊಂದರೆ ಆಗ್ತಿತ್ತು. ಆದ್ರೆ ಅವಳು ತಾನು ಆದಷ್ಟು ಬೇಗ ಮನೆಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ಲು. ಹೀಗೆಲ್ಲ ಆಗೋಗುತ್ತೆ ಅಂತ ಅವಳಿಗೆ ಅಂದಾಜೇ ಇರಲಿಲ್ಲ. ನಾನಿನ್ನು ಬಹಳ ಸಮಯದವರೆಗೆ ಮನೆಗೆ ಹೋಗಕ್ಕಾಗಲ್ಲ ಅಂತ ಅರ್ಥ ಮಾಡಿಕೊಂಡು ಅವಳಿಗೊಂಥರ ಬೇಜಾರಾಯ್ತು. ಅವಳ ಮುಖ ಸಪ್ಪೆ ಆಯ್ತು. ಆರ್ಯ ಅವಳ ಚಿಂತೆನ ತಕ್ಷಣ ಅರ್ಥ ಮಾಡಿಕೊಂಡು ಅವಳ ಪಕ್ಕ ಬಂದು ಅವಳ ಭುಜದ ಮೇಲೆ ಕೈಯಿಟ್ಟು ಅವಳನ್ನ ತನ್ನ ಎದೆಗೆ ಒರಗಿಸ್ಕೊಂಡ. ಇಲ್ಲ ಅರುಂಧತಿ, ನೀನ್ ಅಷ್ಟೆಲ್ಲ ಚಿಂತೆ ಮಾಡ್ಬೇಡ. ನೀನ್ ಒಂದಲ್ಲ ಒಂದಿನ ಖಂಡಿತ ಹಿಂತಿರುಗಿ ಮನೆಗೆ ಹೋಗೇ ಹೋಗ್ತೀಯ. ಅದು ಆದಷ್ಟು ಬೇಗ ಆಗ್ಬೇಕು ಅಂದ್ರೆ ನೀನು ನಿನ್ ಶಕ್ತಿಗಳ ಮೇಲೆ ಕೆಲಸ ಮಾಡ್ಬೇಕು. ಅದ್ರ ಬಗ್ಗೆನೂ ಏನೂ ಚಿಂತೆ ಮಾಡ್ಬೇಡ. ನಾನು ನಿನ್ ಆತ್ಮಕ್ಕೆ ಸಂಪೂರ್ಣವಾಗಿ ಸರಿಪಡಿಸ್ಕೊಳಕ್ಕೆ ಒಂದಿಷ್ಟು ದಾರಿಗಳನ್ನ ಹುಡುಕೊಡ್ತೀನಿ. ನೀನ್ ಚಿಂತೆ ಮಾಡ್ಕೋಬೇಡ ಅಂತ ಹೇಳ್ದ. ಹೀಗೆಲ್ಲ ಆಗತ್ತೆ ಅಂತ ಆರ್ಯಂಗೂ ಗೊತ್ತಿರ್ಲಿಲ್ಲ. ಇಲ್ಲ ಅಂದಿದ್ರೆ ಇದನ್ನೆಲ್ಲ ಅವನು ಮುಂಚೆನೆ ತಡೆದ್ಬಿಡ್ತಿದ್ದ, ಅಥವಾ ತಾನೇ ಖುದ್ದಾಗಿ ಅಲ್ಲಿಗೆ ಬರ್ತಿದ್ದ. ಇವಾಗ ಜಗನ್ನಾಥ ವೈದ್ಯನಿಗೆ ಅಗ್ನಿ ಪರ್ವತದವ್ರ ಜೊತೆ ಸಂಬಂಧ ಇದೆ ಅನ್ನೋದು ಅವನಿಗೆ ಗೊತ್ತಿದ್ರು ಅವ್ರು ಅರುಂಧತಿನ ಹುಡ್ಕೊಂಡು ಬಂದ್ಬಿಡ್ತಾರೆ ಅಂತ ಅವನ್ ಅನ್ಕೊಂಡೇ ಇರಲಿಲ್ಲ. ತನಗೆ ಅರುಂಧತಿ ಹತ್ರ ಇರೋದು ಸಸ್ಯಗಳ ಸಾಲಭಂಜಕ ಶಕ್ತಿ ಅನ್ನೋ ವಿಷಯ ಗೊತ್ತಿದ್ರು ಇಷ್ಟು ದಿನ ಈ ವಿಷಯದ ಬಗ್ಗೆ ಯೋಚನೆನೇ ಮಾಡ್ಲಿಲ್ವಲ್ಲ ಅಂತ ಅನ್ಕೊಂಡು ಅವನಿಗೆ ತನ್ಮೇಲೆ ತನಗೆ ಕೋಪ ಬಂತು. ಅರುಂಧತಿಗೆ ಇನ್ನೂ ಸಾಕಷ್ಟು ಪ್ರಶ್ನೆಗಳಿವೆ ಅಂತ ಅವನಿಗೆ ಅರ್ಥ ಆಯ್ತು. ಈ ಜಾಗ ತುಂಬಾ ಚೆನ್ನಾಗಿದೆ, ಮತ್ತೆ ನಿಂಗೆ ನಿನ್ ಕೆಲ್ಸನ ಮಾಡ್ಕೊಳಕ್ಕೆ ತುಂಬಾ ಉಪಯೋಗಕ್ಕೂ ಬರುತ್ತೆ. ಇಲ್ಲಿ ನಿಂಗೆ ಬೇಕಾಗೋ ಮೂಲಿಕೆಗಳು ಸಿಗುತ್ತವೆ. ಅದು ಅಲ್ಲದೆ ಪ್ರಯೋಗಶಾಲೆ, ಶಾಂತವಾದ ವಾತಾವರಣ ಎಲ್ಲ ಇದೆ. ಇಲ್ಲಿ ಜಾಸ್ತಿ ಜನಾನೂ ಬರಲ್ಲ. ನಿನ್ ಪಾಡಿಗೆ ನೀನ್ ಇರ್ಬೋದು. ನೀನ್ ಬೇಕಿದ್ರೆ ಆ ಮನುಷ್ಯನೊಂದ್ಸತಿ ಕೇಳು. ಯಾಕಂದ್ರೆ ನೀನಿಲ್ಲೇ ಆರಾಮಾಗಿದ್ದು ನಿನ್ ಆತ್ಮನ ಸರಿಪಡಿಸ್ಕೋಬಹುದು. ಯಾವ ತೊಂದ್ರೆನೂ ಆಗದೇ ಇದ್ದ ಹಾಗೆ ನಾನ್ ನೋಡ್ಕೋತೀನಿ ಅಂತ ಆರ್ಯ ಅವಳಿಗೆ ನಿಧಾನವಾಗಿ ಧೈರ್ಯ ಹೇಳ್ದ. ಆದ್ರೂ ನಾನು ಇಲ್ಲೇ ಇರ್ಬೇಕಾ ಅಂತ ಅರುಂಧತಿ ಮತ್ತೆ ಕೇಳಿದ್ಲು. ಹೌದು, ಇದೇ ನಿಂಗ್ ಸರಿಯಾದ ಜಾಗ. ಮತ್ತೆ ನಿನ್ ಕುಶಂಗೆ ಸ್ವಲ್ಪ ಕಾಲ ಬೇರೆ ಎಲ್ಲೂ ಹೋಗೋ ಹಾಗಿಲ್ಲ. ಅವನ್ ಇಲ್ಲೇ ಇದ್ದು ತನ್ನಂತಾನು ಸರಿಪಡಿಸ್ಕೋಬೇಕು. ನೀನ್ ಅವನ್ ಜೊತೆನೆ ಇದ್ದು ನಿನ್ ಶಕ್ತಿಗಳನ್ನ ಹೆಚ್ಚಿಸ್ಕೋಬೋದಲ್ವಾ? ಅವನಿಗೂ ಒಬ್ನೇ ಇದ್ದ ಹಾಗೆ ಆಗೋದಿಲ್ಲ ಅಂತ ಆರ್ಯ ಹೇಳ್ದ. ಅರುಂಧತಿಗೆ ತನ್ನ ಸೂರ್ಯವಂಶ, ತನ್ನ ತಾತ ಸುಧಾಂಶು ಮತ್ತೆ ಚಿಕ್ಕಪ್ಪ ಭರತನ್ ಬಗ್ಗೆ ಎಷ್ಟು ಚಿಂತೆ ಇತ್ತು ಅಂತ ಅವನಿಗೂ ಗೊತ್ತಿತ್ತು. ಆದ್ರೆ ಈಗ ಅವಳು ಮನೆಗೆ ಹೋದ್ರೆ ಖಂಡಿತ ಅಗ್ನಿಪರ್ವತದವರು ಅವಳನ್ನ ಹುಡುಕೊಂಡು ಗಾಂಧಾರ ರಾಜ್ಯಕ್ಕೆ ಬಂದೇ ಬರ್ತಿದ್ರು. ಸುಮ್ನೆ ಅವಳಿಗೆ ಇನ್ನೊಂದಷ್ಟು ನೋವು ಆಗೋ ಬದಲು ಅವಳಿಲ್ಲೇ ಇದ್ದು ಹೇಗಾದ್ರೂ ಒಂದಷ್ಟು ಕೆಲಸಗಳನ್ನ ಮಾಡ್ಕೊಳ್ಳೋದು ಒಳ್ಳೇದೇ ಅಂತ ಅವನಿಗೆ ಅನ್ನಿಸ್ತಾ ಇತ್ತು. ಅರುಂಧತಿ ಸುಮ್ನೆ ಇದ್ಲು. ಮನೆಗೂ ಹೋಗಕ್ಕಾಗಲ್ಲ, ಇಲ್ಲಿ ಆಗಿದ್ದ ಪರಿಸ್ಥಿತಿಗಳನ್ನೆಲ್ಲ ಸಹಿಸ್ಕೊಳ್ಳೋಕ್ಕೂ ಆಗಲ್ಲ ಅಂತ ಅರ್ಥ ಆಗಿ ಅವಳ ಕಣ್ಣಲ್ಲಿ ನೀರ್ ತುಂಬಿ ಬಂತು. ಅಕಸ್ಮಾತ್ ತಾನ್ ಗಾಂಧಾರ ರಾಜ್ಯಕ್ಕೆ ಹೋದ್ರೆ ಅವರಿಗೆಲ್ಲ ಎಷ್ಟು ತೊಂದರೆ ಆಗ್ಬೋದು ಅಂತ ಅವಳಿಗೂ ಅರ್ಥ ಆಗಿತ್ತು. ತನ್ನ ರಾಜ್ಯದವರಿಗೆ ಯಾವ ತೊಂದರೆನೂ ಆಗೋಕೆ ಬಿಡಬಾರ್ದು ಅಂತ ಒಂದು ಗಟ್ಟಿಯಾದ ನಿರ್ಧಾರಕ್ಕೆ ಬಂದ್ಲು. ಹೌದು ಆರ್ಯ, ನೀನ್ ಹೇಳಿದ್ ಸರಿ, ಹಾಗೆ ಮಾಡ್ತೀನಿ
ಒಂದಲ್ಲ ಒಂದಿನ ನಾನು ಆ ಅಗ್ನಿ ಪರ್ವತದವ್ರನ್ನೆಲ್ಲ ನಾಶ ಮಾಡಿ ಖುಷಿಯಿಂದ ನನ್ನ ಮನೆಗೆ ವಾಪಸ್ ಹೋಗ್ತೀನಿ ಅಂತ ಅರುಂಧತಿ ಹೇಳಿದ್ಲು. ಅವಳಷ್ಟು ಖಚಿತವಾಗಿ ಹೇಳಿದ್ದನ್ನ ನೋಡಿ ಆರ್ಯಂಗೆ ಖುಷಿಯಾಯ್ತು. ಅವನವಳನ್ನ ಗಟ್ಟಿಯಾಗಿ ಹಿಡ್ಕೊಂಡ. ಅರುಂಧತಿ ಅಷ್ಟು ಬೇಗ ಸೋಲ್ ಒಪ್ಕೊಳ್ಳಲ್ಲ ಅನ್ನೋದು ಅವನಿಗೂ ಗೊತ್ತಿತ್ತು. ಅವಳೊಂದು ನಂಬಿಕೆನ ಉಳಿಸ್ಕೊಂಡಿದ್ಲು. ಈ ವಿಚಾರನೆಲ್ಲ ಯೋಚನೆ ಮಾಡಿ ಒಂದು ಗಟ್ಟಿ ನಿರ್ಧಾರಕ್ಕೆ ಬಂದು ಅವತ್ ರಾತ್ರಿ ಅರುಂಧತಿ ಮಲ್ಕೊಂಡ್ಳು. ಬೆಳಗ್ಗೆ ತುಂಬಾ ಬೇಗನೆ ಅವಳಿಗೆ ಎಚ್ಚರಾಯಿತು. ಅಲ್ಲಿ ಅವಳು ಎದ್ದಾಗ ಆರ್ಯ ಎಲ್ಲೂ ಇರಲಿಲ್ಲ. ಅವಳು ನಿಧಾನವಾಗಿ ಎದ್ದು ಹೊರಗಡೆ ಬಂದ್ಲು. ಆ ಕಡೆ ಈ ಕಡೆ ನೋಡ್ತಾ ಇದ್ದ ಹಾಗೆ ಸಡನ್ ಆಗಿ ಅವಳ ಎದುರುಗಡೆ ಜರಿ ಪ್ರತ್ಯಕ್ಷ ಆದ. ಒಡತಿ ಅಂತ ಅವನ್ ಕರೆದ. ಅವನ್ ಧ್ವನಿ ಕೇಳಿ ಅರುಂಧತಿ ಅವನ್ ಕಡೆ ತಿರುಗದ್ಲು. ಆರ್ಯ ಅವರು ಏನೋ ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ನೀವ್ ಹೆದರ್ಕೋಬೇಡಿ, ಇನ್ನೊಂದು ಬಂದ್ಬಿಡ್ತಾರೆ. ಸ್ವಲ್ಪ ಸಮಯ ಅವರಿಗೋಸ್ಕರ ಕಾಯ್ರಿ. ನಿಮ್ಗೇನಾದ್ರೂ ಬೇಕಿದ್ರೆ ನಾನು ಇಲ್ಲೇ ಇರ್ತೀನಿ ಅಂತ ಜರಿ ಹೇಳ್ದ. ಅವನ್ ಎಲ್ಲಿಗೆ ಹೋಗಿರ್ಬೋದು, ಯಾಕೆ ಹೋಗಿರ್ಬೋದು ಅಂತ ಅರುಂಧತಿಗೆ ಒಂದು ಕ್ಷಣಕ್ಕೆ ಯೋಚನೆ ಆಯ್ತು. ಆಮೇಲೆ ಹಿಂದಿನ ದಿನ ಆರ್ಯ ತನಗೆ ಶಕ್ತಿ ಜಾಸ್ತಿ ಮಾಡೋಕೆ ಬೇಕಾಗಿದ್ದ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದು ನೆನಪಾಯ್ತು. ಅದಕ್ಕೋಸ್ಕರನೇ ಎಲ್ಲಿಗಾದ್ರೂ ಹೋಗಿರ್ಬೋದು ಅಂತ ಅವಳು ಅನ್ಕೊಂಡ್ಳು. ಆ ಮುದುಕ ಅಲ್ಲೇ ಅಂಗಳದಲ್ಲಿ ನಿಧಾನವಾಗಿ ಮಧುಪಾನ ಹೀರ್ತಾ ಕೂತಿದ್ದ. ಅವನ ಜೊತೆ ಅವನ ಶಿಷ್ಯರು ಇಬ್ರು ಕೂತಿದ್ರು. ಬಿಂದುಸಾರ ಮತ್ತೆ ಇಂದುಮಿತ್ರ ತಮ್ಮ ಕೋಣೆಯಿಂದ ನಿಧಾನವಾಗಿ ಹೊರಗಡೆ ಬರ್ತಾ ಇದ್ರು. ಅವ್ರಿಗೆಲ್ಲ ಇನ್ನೂ ಗಾಯ ವಾಸಿ ಆಗಿರ್ಲಿಲ್ಲ. ಸಂಪೂರ್ಣವಾಗಿ ಗಾಯಗಳು ವಾಸಿ ಆದ್ರೆ ಅವರಿಗೆ ಸರಿಯಾದ ತರಬೇತಿ ಕೊಡಬೇಕು ಅಂತ ಆ ಮುದುಕ ಲೆಕ್ಕ ಹಾಕ್ತಾ ಇದ್ದ. ಅರುಂಧತಿ ಅವರೆಲ್ಲ ಏನ್ ಮಾಡ್ತಾ ಇದ್ದಾರೆ ಅಂತ ನೋಡೋಕ್ ಬಂದ್ಲು. ಆ ಮುದುಕ ತನ್ನಿಬ್ರು ಶಿಷ್ಯರ ಹತ್ರ ಅಲ್ಲೇ ಅಂಗ್ಲದ ಮಧ್ಯದಲ್ಲಿ ಹೋಗಿ ಕತ್ತಿ ವರ್ಸೆ ಅಭ್ಯಾಸ ಮಾಡಿ ಅಂತ ಹೇಳ್ದ. ಅವರಿಬ್ರು ಹೋಗಿ ಕತ್ತಿ ವರ್ಸೆ ಶುರು ಮಾಡಿದ್ರು. ಅರುಂಧತಿ ಅವರನ್ನ ನೋಡ್ತಾ ಇವ್ರಿಗೆಲ್ಲ ಎಷ್ಟು ಶಕ್ತಿ ಇದೆ ಅಲ್ವಾ ಅಂತ ಅನ್ಕೋತಾ ಇದ್ಲು. ಅವರೆಲ್ಲ ತುಂಬಾ ಚಿಕ್ಕ ವಯಸ್ಸಿನವರಾಗಿದ್ರು, ಆದ್ರೆ ಅವರಿಗೆ ಅಗಾಧವಾದ ಶಕ್ತಿ ಇತ್ತು. ಅವ್ರು ಒಂದೊಂದ್ಸಲ ಕತ್ತಿ ಬೀಸಿದ್ರೆ ಚಂಗಂತ ಬೆಳಕು ಹಾರ ಬರ್ತಿತ್ತು. ಬಿಂದುಸಾರ ಮತ್ತೆ ಇಂದು ಮಿತ್ರನೂ ಹೊರಗಡೆ ಬಂದು ಕೂತ್ರು. ಅಲ್ಲೇ ನಿಂತು ನೋಡ್ತಾ ಇದ್ದ ಅರುಂಧತಿನ ಬಾ ಅಂತ ಬಿಂದುಸಾರ ಕರ್ದ. ಅವಳು ಅಲ್ಲೇ ನಿಂತು ನೋಡ್ತಾ ಇದ್ಲು. ಬಾ, ಬೇಗ ಬಾ, ಸರಿಯಾದ ಸಮಯಕ್ಕೆ ಬಂದೆ. ಇವರಿಬ್ರು ನೋಡು ಹೇಗ್ ಹೋರಾಡ್ತಾ ಇದ್ದಾರೆ, ಬಾ ನೋಡು ಅಂತ ಬಿಂದುಸಾರ ಅರುಂಧತಿನ ಮತ್ತೆ ಕರ್ದ. ಸರಿ ಅಂತ ತಲೆ ಅಲ್ಲಾಡಿಸ್ದ ಅರುಂಧತಿ ಅವನಿದ್ದಲ್ಲಿಗೆ ಹೋದ್ಲು. ಸ್ವಲ್ಪ ಹೊತ್ತು ಏನೋ ಯೋಚನೆ ಮಾಡಿ ಅರುಂಧತಿ ಆ ಮುದುಕನ್ ಕಡೆ ತಿರುಗದ್ಲು. ನಾನು ನಿಮ್ಮ ಈ ವೈದ್ಯಕೀಯ ಶಾಲೆಗೆ ಹೇಗೆ ಸೇರ್ಕೋಬಹುದು, ಅದಕ್ಕೆ ಏನ್ ಮಾಡ್ಬೇಕಾಗುತ್ತೆ ಅಂತ ಕೇಳಿದ್ಲು. ಅವಳು ಕೇಳಿದ್ದನ್ನ ಅಲ್ಲಿರೋ ಯಾರಿಗೂ ನಂಬಕ್ಕೆ ಆಗ್ಲಿಲ್ಲ. ಬಿಂದುಸಾರ ಸಡನ್ ಆಗಿ ಅವಳ ಕಡೆ ತಿರುಗಿ ಏನು ಏನಂದ ನೀನು ಅಂತ ಕೇಳ್ದ. ನಾನು ನಿಮ್ ಜೊತೆ ಇಲ್ಲಿ ಇಂಥ ತರಬೇತಿನೆಲ್ಲ ತಗೋಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಕೇಳ್ದೆ ಅಂತ ಅರುಂಧತಿ ಹೇಳಿದ್ಲು. ಬಿಂದುಸಾರಂಗೆ ಮಾತೇ ಬರಲಿಲ್ಲ. ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗ್ಲಿಲ್ಲ. ತಾನು ಏನ್ ಕೇಳ್ತಾ ಇದ್ದೀನಿ ಅನ್ನೋದನ್ನ ಜೀರ್ಣಿಸ್ಕೊಳಕ್ಕೆ ಅವನಿಗೆ ಕಷ್ಟ ಆಗ್ತಾ ಇತ್ತು. ಅರುಣವ್ ಯಾಕೆ ಇಲ್ಲಿ ತರಬೇತಿ ತಗೋಬೇಕು ಅಂತಿದ್ದಾನೆ ಅಂತ ಅವನು ಯೋಚನೆ ಮಾಡ್ತಾ ಇದ್ದ. ಖಂಡಿತವಾಗ್ಲೂ ನಿಂಗೆ ಇಲ್ಲೇ ತರಬೇತಿ ಬೇಕಾ ಅಂತ ಅವನು ಮತ್ತೆ ಮತ್ತೆ ಕೇಳ್ದ. ಹೌದು ಅನ್ನೋ ತರ ಅರುಂಧತಿ ತಲೆ ಅಲ್ಲಾಡ್ಸಿದ್ಲು. ಬಿಂದುಸಾರಂಗೆ ತುಂಬಾ ಖುಷಿ ಆಯ್ತು. ಹೌದಾ, ಸರಿ ಸರಿ, ತುಂಬಾ ಒಳ್ಳೆ ವಿಷಯ. ನೀನು ನಮ್ ಗುರುಗಳ ಶಿಷ್ಯ ಆಗಬಹುದು, ಅವರು ತುಂಬಾ ಚೆನ್ನಾಗಿ ಎಲ್ಲದನ್ನ ಹೇಳ್ಕೊಡ್ತಾರೆ ಅಂತ ಬಿಂದುಸಾರ ಹೇಳ್ದ. ಆ ಮುದುಕ ನಿಧಾನವಾಗಿ ಮಧುಪಾನ ಹಿಡ್ತಾ ಕೂತಿದ್ದವನು ಅರುಂಧತಿ ಹಾಗ್ ಮಾತಾಡಿದ್ದನ್ನ ನೋಡಿ ಸಡನ್ ಆಗಿ ಅವಳ ಕಡೆ ತಿರುಗ್ದ. ಅವನಿಗೆ ಹಿಂದಿನ ದಿನ ಆರ್ಯನ್ ಜೊತೆ ಆ ಹುಡುಗನ ನೋಡಿನೇ ತುಂಬಾ ಭಯ ಆಗಿತ್ತು. ಈಗ ಅವನನ್ನೇ ತನ್ನ ಶಿಷ್ಯನನ್ನಾಗಿ ತಗೋಬೇಕು ಅಂದ್ರೆ ಅಂತ ಅವನ್ ಯೋಚನೆ ಮಾಡ್ತಾ ಇದ್ದ. ಅವನ್ ಸರಿ ಅಂತ ಹೇಳೋ ಹಾಗೂ ಇಲ್ಲ, ಆಗಲ್ಲ ಅಂತ ಹೇಳೋಕೆ ಅವನ ಹತ್ರ ಆಗ್ತಾನೂ ಇರ್ಲಿಲ್ಲ. ಅವನ್ ಇನ್ನೇನನ್ನೂ ಹೇಳೋದಕ್ಕಿಂತ ಮುಂಚೆನೆ ಅವನ್ ಮೌನನೇ ಸರಿ ಅಂತ ಉತ್ತರ ಅನ್ಕೊಂಡು ಅರುಂಧತಿ ಅವನೆದುರು ಕೈ ಮುಗಿದು ನಿಮ್ಮ ಶಿಷ್ಯ ಅರುಣವ್ ನಿಮಗೆ ಪ್ರಣಾಮಗಳನ್ನ ಅರ್ಪಿಸ್ತಾನೆ ಅಂತ ಹೇಳ್ಬಿಟ್ಲು. ಅವಳ ಮಾತನ್ನ ಕೇಳಿ ಅವನು ತನ್ನ ಬಾಯಲ್ಲಿದ್ದ ಮಧುಪಾನನೆಲ್ಲ ಉಗಿದ್ಬಿಟ್ಟ. ಅವನಿಗೆ ಜೋರಾಗಿ ಕೆಂಬಂತು. ಇವ್ರು ಯಾಕೆ ಹೀಗ್ ನಡ್ಕೊಳ್ತಾ ಇದ್ದಾರೆ ಅಂತ ಬಿಂದುಸಾರ ಯೋಚನೆ ಮಾಡ್ತಾ ಇದ್ದ. ಏನು ಏನಂದೆ ನೀನು ಅಂತ ಆ ಮುದುಕ ಅರುಂಧತಿನ ಮತ್ತೆ ಕೇಳ್ದ. ಆ ಹುಡುಗ ತನ್ನನ್ನ ಗುರುಗಳೇ ಅಂತ ಕರೆದಿದ್ದನ್ನ ಅವನ ಹತ್ರ ಜೀರ್ಣಿಸ್ಕೊಳಕ್ಕೆ ಆಗ್ತಾ ಇರ್ಲಿಲ್ಲ. ಇಲ್ಲೆಲ್ಲಾದ್ರೂ ಪಾರ್ಥಸೇನ ಇದಾನ ಅಂತ ಮತ್ತೆ ಅವನು ಆ ಕಡೆ ಈ ಕಡೆ ತಿರುಗಿ ನೋಡ್ದ. ನಾನು ನಿಮ್ಮನ್ನ ಗುರುಗಳೇ ಅಂತ ಕರೆದೆ ಅಂತ ಅರುಂಧತಿ ನೇರವಾಗಿ ಉತ್ತರ ಕೊಟ್ಲು. ಆ ಮುದುಕ ತನ್ನ ಹಣೆಯಿಂದ ಬೆವರನ್ನ ಒರೆಸ್ಕೊಂಡ. ಅವನಿಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ. ಗುರುಗಳೇ, ನೀವ್ ಯಾಕೆ ಹೀಗ್ ನೋಡ್ತಾ ಇದ್ದೀರಾ? ಅರುಣವ್ ತುಂಬಾ ಜ್ಞಾನ ಹೊಂದಿದ್ದಾನೆ, ಅವನ್ಗೆ ತುಂಬಾ ಶಕ್ತಿಗಳು ಕೂಡ ಇವೆ. ನೀವವನ್ನ ತುಂಬಾ ಚಿಕ್ಕವನು ಅಂತ ತಪ್ಪು ತಿಳ್ಕೊಬೇಡಿ. ಅವನು ನೀವ್ ಏನೇ ಕಲ್ಸಿದ್ರು ಭಕ್ತಿಯಿಂದ ಕಲಿತಾನೆ ಅಂತ ಬಿಂದುಸಾರ ಅರುಂಧತಿನ ವಹಿಸ್ಕೊಂಡು ಬಂದ. ಈಗ ಆ ಮುದ್ಕನ್ ಹತ್ರ ಇರೋದು ಅವ್ರ ನಾಲ್ಕೇ ಶಿಷ್ಯಂದ್ರು. ಅವ್ರ ಯಾಕೆ ಅರುಣ ಒಬ್ಬನ್ನ ಸೇರಿಸ್ಕೋಬಾರ್ದು ಅಂತ ಅವರೆಲ್ಲ ಯೋಚನೆ ಮಾಡ್ತಾ ಇದ್ರು.
ಬೇರೆ ಯಾರಾದ್ರೂ ಆಗಿದ್ರು ಬಿಂದುಸಾರ ಅಷ್ಟೇನ್ ಯೋಚನೆ ಮಾಡ್ತಾ ಇರ್ಲಿಲ್ವೇನು. ಆದ್ರೆ ಅರುಣವ್ ಅವನಿಗೆ ಸ್ವಂತ ಸಹೋದರ ತರ ಇದ್ದ. ಅವನನ್ ಯಾಕೆ ಗುರುಗಳು ಬೇಡ ಅಂತಿದ್ದಾರೆ ಅಂತ ಅವನಿಗೆ ಅರ್ಥನೇ ಆಗ್ಲಿಲ್ಲ. ನಾನೀ ಹುಡುಗನ್ನ ಶಿಷ್ಯನಾಗಿ ತಗೊಳೋದ? ಪಾರ್ಥಸೇನ ನನ್ನನ್ನ ಜೀವಂತ ಬಿಡ್ತಾನ? ನಾನ್ ಸಾಯೋ ದಾರಿನ ಯಾಕೆ ಕಂಡಿಡ್ಕೋಬೇಕು ಅಂತ ಆ ಮುದುಕ ಯೋಚನೆ ಮಾಡ್ತಾ ಇದ್ದ. ಹಾಗಂತ ನಾನು ಈ ಹುಡುಗನ್ನ ಶಿಷ್ಯನಾಗಿ ತಗೊಳಲ್ಲ ಅಂತ ಹೇಳೋ ಹಾಗೂ ಇಲ್ಲ. ಆಗ್ಲೂ ನಾನ್ ಸಾಯ್ಬೇಕಾಗತ್ತೆ ಅಂತ ಅವನ್ ತಲೆಯಲ್ಲಿ ಪ್ರಶ್ನೆಗಳು ಬರ್ತಾ ಇದ್ವು. ಏನ್ ಮಾಡೋದು ಅಂತ ಅವನ್ ಹಣೆ ಹಣೆ ಚುಚ್ಕೊಂಡ. ಅರುಂಧತಿ ತನ್ನನ್ನ ಶಿಷ್ಯಳಾಗಿ ತಗೊಳ್ಳಿ ಅಂತ ಹೇಳಿದಾಗ ಆ ಮುದುಕಂಗೆ ತುಂಬಾ ಭಯ ಆಗಿತ್ತು. ಅವನು ಆ ಹುಡುಗನ ತನ್ನ ಶಿಷ್ಯ ಅಂತ ಒಪ್ಕೊಳ್ಳೋ ಹಾಗೂ ಇರಲಿಲ್ಲ, ಒಪ್ಕೊಳ್ದೆ ಇರೋ ಹಾಗೂ ಇರಲಿಲ್ಲ. ಒಂಥರ ಅವನು ಅಡ್ಕತ್ತರಿಯಲ್ಲಿ ಸಿಕ್ಕಾಕೊಂಡಿದ್ದ. ಯಾಕಂದ್ರೆ ಅವನಿಗೆ ಪಾರ್ಥಸೇನನ್ ಬಗ್ಗೆ ತುಂಬಾ ಭಯಭಕ್ತಿ ಎಲ್ಲ ಇತ್ತು. ಆದ್ರಿಂದ ಅವನ್ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಹಾಗೆ ಸುಮ್ನೆ ನಿಂತಿದ್ದ. ನಾನ್ ಇದ್ರ ಬಗ್ಗೆ ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿ ಅಲ್ಲಿಂದ ತಪ್ಪಿಸ್ಕೊಂಡು ಎದ್ದು ದೂರ ನಡೆದ್ಬಿಟ್ಟ. ತನ್ ಗುರುಗಳು ಆ ಕಡೆ ಅರುಣವನ ಶಿಷ್ಯನಾಗಿ ಸ್ವೀಕಾರ ಮಾಡ್ತೀನಿ ಅಂತಾನು ಹೇಳ್ದೆ, ಈ ಕಡೆ ಬೇಡ ಅಂತಾನು ಹೇಳ್ದೆ, ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಮಾತಾಡಿ ಅಲ್ಲಿಂದ ಹಾಗೆ ತಪ್ಪಿಸ್ಕೊಂಡು ಹೋಗಿದ್ದನ್ನ ನೋಡಿ ಬಿಂದುಸಾರಂಗೆ ಕೋಪ ಬಂತು. ಅರುಣವ್ ಇವರಿಗೆ ಎಂತ ಒಳ್ಳೆ ಶಿಷ್ಯನಾಗ್ತಿದ್ದ, ನಮ್ಗಿಲ್ಲ ಎಷ್ಟು ಒಳ್ಳೆ ಸಹಪಾಠಿ ಆಗ್ತಿದ್ದ. ಆದ್ರೆ ಅವನನ್ನೇ ಇತ್ತ ಶಿಷ್ಯನಾಗಿ ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾನಲ್ಲ, ಯಾಕೆ, ಏನ್ ಯೋಚನೆ ಮಾಡ್ತಾ ಇರ್ಬೋದು ಅಂತ ಬಿಂದುಸಾರ ಯೋಚನೆ ಮಾಡ್ತಾ ಇದ್ದ. ಅರುಣವ್, ನೀನೇನು ಚಿಂತೆ ಮಾಡಬೇಡ, ನಮ್ ಗುರುಗಳು ಸ್ವಲ್ಪ ಹಾಗೇನೆ, ಅವ್ರ ಶಿಷ್ಯರನ್ನ ಆಯ್ದುಕೊಳ್ಳುವಾಗ ಸ್ವಲ್ಪ ಯೋಚನೆ ಮಾಡುವುದು ಜಾಸ್ತಿ. ನೀನ್ ಇದ್ರ ಬಗ್ಗೆ ಚಿಂತೆ ಏನು ಮಾಡ್ಕೋಬೇಡ, ನಿನ್ನನ್ನ ಖಂಡಿತ ಅವರು ಆಯ್ಕೆ ಮಾಡ್ಕೊಂಡೇ ಮಾಡ್ಕೋತಾರೆ. ಅವ್ರ ತಲೆಯಲ್ಲಿ ಸದ್ಯಕ್ಕೆ ಬೇರೆ ಏನೋ ಓಡ್ತಾ ಇರ್ಬೋದು, ಅದಕ್ಕೆ ಹಾಗ್ ಮಾಡ್ತಿದ್ದಾರೆ ಅಂತ ಬಿಂದುಸಾರ ಅರುಣವ್ಗೆ ಹೇಳ್ದ. ಅವರು ಅರುಂಧತಿನ ಶಿಷ್ಯನಾಗಿ ಸ್ವೀಕಾರ ಮಾಡೋದಕ್ಕೆ ಅಷ್ಟೆಲ್ಲ ಯೋಚನೆ ಮಾಡ್ತಾ ಇರೋದನ್ನ ನೋಡಿ ಅರುಂಧತಿಗೆ ವಿಚಿತ್ರ ಅಂತೇನು ಅನ್ನಿಸ್ಲಿಲ್ಲ. ಯಾಕಂದ್ರೆ ಬಿಂದುಸಾರ ಮತ್ತೆ ಇಂದು ಮಿತ್ರನ್ಗೆ ತುಂಬಾನೇ ವಿಶೇಷವಾದ ಶಕ್ತಿಗಳಿದ್ವು. ಆದ್ರೆ ಅವಳ ಹತ್ರ ಯಾವುದೇ ವಿಶೇಷ ಶಕ್ತಿನೂ ಇರಲಿಲ್ಲ. ಹಾಗಿದ್ಮೇಲೆ ಅವನು ತನ್ನನ್ನ ಶಿಷ್ಯನಾಗಿ ತಗೋಬೇಕು ಅಂತಂದ್ರೆ ಇಷ್ಟೆಲ್ಲ ಯೋಚನೆ ಮಾಡೋದು ಸರಿನೇ ಅಂತ ಅವಳು ಅನ್ಕೊಂಡು. ಆದ್ರೆ ನಿಜವಾಗ್ಲೂ ಗುರುಗಳು ಯಾಕೆ ಹೀಗೆ ಮಾಡ್ತಿದ್ದಾರೆ ಅನ್ನೋ ಕಾರಣ ರೋಹನ್ಗೆ ಮಾತ್ರ ಗೊತ್ತಿತ್ತು. ಇವೆಲ್ಲ ಆ ದೈತ್ಯ ಮನುಷ್ಯನ ಕಾರಣಕ್ಕೆ ಆಗ್ತಾ ಇದೆ ಅಂತ ಅವನು ಲೆಕ್ಕ ಹಾಕ್ತಾ ಇದ್ದ. ಆದ್ರೆ ಅವನದನ್ನ ಯಾರ ಹತ್ರನೂ ಹೇಳೋ ಹಾಗಿರ್ಲಿಲ್ಲ. ಆದ್ರಿಂದ ಸುಮ್ಮನೆ ಇದ್ದ. ತನ್ನ ಗುರುಗಳಿಗೆ ನಿನ್ನೆ ಅರುಣವ್ ಜೊತೆ ಇದ್ದ ಆ ವ್ಯಕ್ತಿನ ಕಂಡ್ರೆ ಭಯ ಅಂತ ಅವನಿಗೆ ಚೆನ್ನಾಗ್ ಗೊತ್ತಿತ್ತು. ಆದ್ರಿಂದಲೇ ಅವನು ಅರುಣವ್ನ ಶಿಷ್ಯನಾಗಿ ತಗೊಳ್ಳೋದೋ ಬೇಡವೋ ಅಂತ ಅಷ್ಟೆಲ್ಲ ಯೋಚನೆ ಮಾಡ್ತಾ ಇದ್ದಾನೆ ಅಂತ ರೋಹನ್ಗೆ ಗೊತ್ತಾಗಿತ್ತು. ಅವರೆಲ್ಲ ಹೀಗೆ ಯೋಚನೆ ಮಾಡ್ತಾ ಇದ್ದ ಹಾಗೆ ಆ ಕಡೆಯಿಂದ ಯಾರೋ ಬಂದ್ರು. ಅವರನ್ನ ನೋಡಿ ಅಯ್ಯೋ, ಇವ್ರು ಇಲ್ಲಿಗೆ ಮತ್ತೆ ಬಂದ್ರ, ಇವ್ರ ಕಾಟ ತಪ್ಪಿದ್ದೇ ಅಲ್ಲ, ಮೊನ್ನೆ ತಾನೇ ಬಂದಿದ್ರು, ಈಗ ಮತ್ತೆ ಇವ್ರು ಹೇಳಿದನ್ನ ನಾವು ಸುಮ್ಮನೆ ಕೇಳಿಸ್ಕೋಬೇಕು ಅಂತ ಬಿಂದುಸಾರ ಹೇಳ್ದ. ಒಂದೇ ತರದ ಸಮವಸ್ತ್ರ ಧರಿಸಿದ್ದ ಒಂದಿಷ್ಟು ಜನ ಯುವಕರು ಅಲ್ಲಿಗೆ ಬಂದ್ರು. ಅದರಲ್ಲಿ ಒಬ್ಬ ಬಿಂದುಸಾರನ ಮೇಲೆ ಜೋರಾಗಿ ಕಿರ್ಚಾಡ್ತಾನೆ ಬಂದ. ಏ ಬಿಂದುಸಾರ, ಎಷ್ಟು ದಿನ ಆಯ್ತು, ನೀನ್ ಕರ್ಕೊಂಡ್ ಬಂದಿದ್ದ ಹುಡುಗ ಇನ್ನೂ ಇಲ್ಲೇ ಇದ್ದಾನೆ, ನಿಮ್ ಅತಿಥಿ ಸತ್ಕಾರ ಇನ್ನೂ ಮುಗ್ದಿಲ್ವಾ, ಅವನಿನ್ನೂ ಎಷ್ಟು ದಿನ ಇಲ್ಲೇ ಬಿಟ್ಟಿ ತಿನ್ಕೊಂಡಿರ್ಬೇಕು ಅಂತ ಅನ್ಕೊಂಡಿದ್ದಾನಂತೆ ಅಂತ ಅದ್ರಲ್ಲೊಬ್ಬ ಕೇಳ್ತಾ ಇದ್ದ. ಆನಂತರ ಅವನು ಅರುಂಧತಿನ ಗುರಾಯಿಸ್ಕೊಂಡು ನೋಡೋಕೆ ಶುರು ಮಾಡ್ದ. ಅವಳು ಅವನನ್ನ ತಿರುಗಿ ಹಾಗೇನೆ ನೋಡೋಕ್ ಶುರು ಮಾಡಿದ್ಲು. ಅವನಿಗೆ ಹುಷಾರಿಲ್ಲ, ಅದೂ ಅಲ್ದೆ ಅವನ್ ನಮ್ಗೆ ತುಂಬಾ ಬೇಕಾದವನು, ಒಂದ್ ಸ್ವಲ್ಪ ದಿನ ಇರ್ತಾನೆ ಅಷ್ಟೇ, ನಿಂಗೇನ್ ಅಷ್ಟೆಲ್ಲ ಸಮಸ್ಯೆ, ನಾವ್ ತಾನೇ ಅವನನ್ನ ನೋಡ್ಕೋತಾ ಇರೋದು ಅಂತ ಬಿಂದುಸಾರ ಹೇಳ್ದ. ಇನ್ನೂ ಸ್ವಲ್ಪ ದಿನ ಇರ್ತಾನ, ಅದ್ ಸರಿ, ಒಂದ್ ವ್ಯಕ್ತಿನ ಇಲ್ಲಿ ಇಟ್ಕೊಳಕ್ಕೆ ಎಷ್ಟು ಖರ್ಚಾಗತ್ತೆ ಅಂತ ನಿಂಗೇನಾದ್ರೂ ಗೊತ್ತಾ? ಅವನಿಗೆ ಪ್ರತಿದಿನ ಆಹಾರ ಕೊಡ್ಬೇಕು, ಬಟ್ಟೆ ಕೊಡ್ಬೇಕು, ಇರೋಕ್ ಜಾಗ ಕೊಡ್ಬೇಕು, ಮೇಲಿಂದ ಔಷಧ ಬೇರೆ, ಇಷ್ಟಕ್ಕೆಲ್ಲ ಎಷ್ಟು ಹಣ ಖರ್ಚಾಗತ್ತೆ ಅಂತ ನಿಂಗೇನಾದ್ರೂ ಗೊತ್ತಾ? ಮೊದ್ಲೇ ನಮ್ಮ ಹತ್ರ ಅಷ್ಟೆಲ್ಲ ಹಣ ಇಲ್ಲ, ಅದ್ರ ಮೇಲೆ ನೀನ್ ಖರ್ಚು ಜಾಸ್ತಿ ಮಾಡ್ಸೋಕೆ ಹೀಗೆ ಇನ್ನೊಬ್ಬ ಮನುಷ್ಯನ ತಂದಿಟ್ಕೊಂಡ್ರೆ ನಮಗೂ ಎಲ್ಲ ತೊಂದರೆ ಆಗತ್ತೆ ಅಂತ ಅವನ್ ಕೆರಿಸ್ದ. ಎಲ್ಲಾ ವಿದ್ಯಾಲಯಗಳಲ್ಲೂ ಜಾಸ್ತಿ ಜನ ಇರ್ತಿದ್ರು, ಆದ್ರೆ ಇಲ್ ಮಾತ್ರ ಒಂದು ನೂರ್ ನೂರೈವತ್ ಜನರನ್ನ ನೋಡ್ಕೊಳ್ಳೋದೇ ಕಷ್ಟ ಆಗ್ತಿತ್ತು. ಹಿಂದೊಮ್ಮೆ ಬೆಂಕಿ ಅನಾಹುತ ಆಗಿ ಒಂದಷ್ಟು ಕಟ್ಟಡಗಳು ಸುಟ್ಟೋಗಿದ್ರಿಂದ ಅಲ್ಲಿ ಏನೋ ಸರಿಯಿಲ್ಲ ಅಂತ ಅನ್ಕೊಂಡು ಅಲ್ಲಿ ಯಾರೂ ಜನಾನೇ ಬರ್ತಿರಲಿಲ್ಲ. ಸುಟ್ಟೋಗಿದ್ದ ಕಟ್ಟಡಗಳನ್ನ ತೆಗೆದು ಮತ್ತೆ ಅವರು ಹೊಸ ಹೊಸ ಪ್ರಯೋಗಶಾಲೆಗಳನ್ನ ಕಟ್ತಾ ಬಂದಿದ್ರು. ಅವ್ರು ಏನೇ ಮಾಡಿದ್ರು ಅವರಿಗೆ ಮೊದಲಿದ್ದ ಬೇಡಿಕೆ ಇವಾಗಿರಲಿಲ್ಲ. ಶಿಷ್ಯರು ಬರದೇ ಇದ್ದ ಕಾರಣ ಬಂದವ್ರನ್ನೆಲ್ಲ ಶಿಷ್ಯರು ಅಂತ ಒಪ್ಕೊಳ್ಳೋ ಪರಿಸ್ಥಿತಿಗೆ ಅವ್ರು ಬಂದ್ಬಿಟ್ಟಿದ್ರು. ಆದ್ರೆ ಅದನ್ನ ಆ ಮುದುಕ ಒಪ್ಕೋತಾ ಇರಲಿಲ್ಲ. ಹಾಗಂತ ಅಲ್ಲೇ ಬೇರೆ ದಿಕ್ಕಿನಲ್ಲಿದ್ದ ವಿದ್ಯಾಲಯಗಳಲ್ಲಿ ಹಾಗಿರ್ಲಿಲ್ಲ. ದುಡ್ಡಿನ ಆಸೆಗೆ ಯಾರು ಜಾಸ್ತಿ ಹಣ ಕಟ್ಟೋಕೆ ಸಿದ್ಧ ಇರ್ತಿದ್ರೋ ಅವರನ್ನ ಶಿಷ್ಯರು ಅಂತ ಅವ್ರು ಒಪ್ಕೊಂಡ್ಬಿಡ್ತಿದ್ರು.
ಅಲ್ಲಿ ಮುಖ್ಯವಾಗಿ ನಾಲ್ಕು ಶಿಕ್ಷಕರಿದ್ರು. ಆದರೆ ಅವರೆಲ್ಲ ನಾಲ್ಕು ದಿಕ್ಕಲ್ಲೂ ಇದ್ದ ಕಟ್ಟಡಗಳಲ್ಲಿ ಕೆಲಸ ಮಾಡ್ತಿದ್ರು. ಅವರನ್ನ ಅಲ್ಲಲ್ಲಿಯ ಪ್ರಾಂಶುಪಾಲರು ಅಂತ ಕರೀತಿದ್ರು. ಮೊದಲು ದುಡ್ಡು ಬಂದ್ರೆ ಸಾಕು ಅಂತ ಅಲ್ಲಿದ್ದ ಪ್ರಾಂಶುಪಾಲ ಯಾರು ಬಂದ್ರೂ ಅವ್ರನ್ನೆಲ್ಲ ಸೇರಿಸ್ಕೋತಿದ್ದ. ಆನಂತರ ಅವರಿಂದ ಹಣ ವಸೂಲಿ ಮಾಡ್ತಿದ್ದ. ಈಗ ಇವರಿದ್ದಲ್ಲಿದ್ದು ಮುಖ್ಯವಾಗಿ ನಾಲ್ಕೇ ಶಿಷ್ಯರಾಗಿದ್ರು, ಬಿಂದುಸಾರ, ಇಂದುಮಿತ್ರ ಮತ್ತೆ ಉಳ್ದಿಬ್ರು. ಆದ್ರೆ ಅವರೆಲ್ಲರೂ ಚೆನ್ನಾಗಿರೋ ಸಮವಸ್ತ್ರನೂ ಧರಿಸ್ತಾ ಇರ್ಲಿಲ್ಲ, ಅವರಿಗೆ ಅಷ್ಟೆಲ್ಲ ಅನುಕೂಲನೂ ಇರಲಿಲ್ಲ. ಈಗ ಅಲ್ಲಿಗೆ ಬಂದಿದ್ದ ಶಿಷ್ಯರೆಲ್ಲರೂ ಬೇರೆ ದಿಕ್ಕಿನ ವಿದ್ಯಾಲಯದಲ್ಲಿ ಇದ್ದವರಾಗಿದ್ರು. ಅವರು ತುಂಬಾ ಒಳ್ಳೆ ಬಟ್ಟೆಗಳನ್ನ ಧರಿಸಿದ್ರು. ಅವರಿಗೆ ಹೋಲಿಸಿದ್ರೆ ಇವ್ರ ಹತ್ರ ಏನೂ ಇರಲಿಲ್ಲ. ಹಾಗಾಗಿ ಇಲ್ಲಿನ ಆರ್ಥಿಕ ಪರಿಸ್ಥಿತಿ ನಿಜವಾಗ್ಲೂ ಚೆನ್ನಾಗಿಲ್ಲ ಅಂತ ಅರುಂಧತಿಗೂ ಅರ್ಥ ಆಯ್ತು. ನಮ್ಮನ್ನ ಇಲ್ಲಿಗೆ ಪ್ರಾಂಶುಪಾಲರು ಕಳಿಸಿದ್ದಾರೆ. ನಾವು ನಿಮ್ಮ ಹತ್ರ ನೀವು ಕಟ್ಟೋಕೆ ಬಾಕಿ ಇರೋ ಹಣ ವಸೂಲಿ ಮಾಡೋಕ್ ಬಂದಿದ್ದೀವಿ. ಈ ಬಾರಿನೂ ನೀವು ದುಡ್ಡು ಕೊಡೋಕೆ ಆಗಲ್ಲ ಅಂತ ಅಂದ್ರೆ ಇಲ್ಲಿಂದ ಈಗಲೇ ಹೊರಟ್ಬಿಡಿ. ಈ ನಿಮ್ಮ ಗುರುಗಳು ಮತ್ತೆ ಮತ್ತೆ ನಿಮ್ಮನ್ನ ಕಾಪಾಡ್ತಾ ಇರೋಕಾಗಲ್ಲ, ನಿಮ್ಗೆ ಇಲ್ಲಿರೋ ಅರ್ಹತೆನೂ ಇಲ್ಲ ಅಂತ ಆ ಯುವಕ ಹೇಳ್ತಾ ಇದ್ದ. ಅರುಂಧತಿ ಅವನನ್ನೇ ಗಮನಿಸಿ ನೋಡಿದ್ಲು. ಅವನ ಸಾಲಭಂಜಿಕಾ ಶಕ್ತಿ ಇನ್ನು ಮೊದಲನೇ ಹಂತದಲ್ಲೇ ಇತ್ತು. ಆದ್ರೂ ಅವನು ಇವ್ರನ್ನೆಲ್ಲ ಹೇಗೆ ಹೆದರಿಸ್ತಿದ್ದಾನೆ ಅಂತ ಅವಳು ಅನ್ಕೊಂಡ್ಲು. ಯಾಕಂದ್ರೆ ಬಿಂದುಸಾರ, ಇಂದುಮಿತ್ರ, ರೋಹನ್ ಮತ್ತೆ ಆ ಹುಡುಗಿ ಎಲ್ರಿಗೂ ಅಷ್ಟೊಂದು ಶಕ್ತಿ ಇತ್ತು. ಅವರಿಗೆಲ್ಲ ಹೋಲಿಸಿದ್ರೆ ಬೇರೆ ವಿದ್ಯಾಲಯದಿಂದ ಬಂದ ಈ ಶಿಷ್ಯರಿಗೆ ಶಕ್ತಿಗಳು ಏನೂ ಇರಲಿಲ್ಲ. ಆದ್ರೂ ಇವ್ರು ಹೇಗೆ ಇಷ್ಟೊಂದು ಧೈರ್ಯದಿಂದ ಇವರೆದುರು ಮಾತಾಡ್ತಾ ಇದ್ದಾರೆ ಅಂತ ಅವಳು ಅನ್ಕೊಂಡ್ಲು. ಅದೂ ಅಲ್ದೆ ಅವರನ್ನ ಸೋಲ್ಸೋದು ಇವರಿಗೆ ಕ್ಷಣ ಮಾತ್ರದ ಕೆಲಸನೂ ಆಗಿರಲಿಲ್ಲ. ಆದ್ರೂ ಇವ್ರು ಸುಮ್ಮನೆ ಇದ್ರು. ಅಲ್ಲ, ನೀವೆಂತ ಜನ ಆಗಿರ್ಬೇಡ, ನಿಮ್ಗೇನೆ ಇಲ್ಲಿ ಹೊಟ್ಟೆಗೇನೂ ಇಲ್ಲ, ನಿಮ್ ಹಣಾನೇ ನಿಮ್ಗೆ ಕಟ್ಟಕ್ಕಾಗಲ್ಲ. ಅದ್ರ ಮೇಲಿಂದ ಬಿಟ್ಟಿ ಅನ್ನ ತಿನ್ನೋಕೆ ಇನ್ನೂ ಯಾರನ್ನೋ ಕರ್ಕೊಂಡ್ ಬೇರೆ ಬಂದಿದ್ದೀರಾ? ನಮ್ಮ ವಿದ್ಯಾಲಯನ ಏನ್ ಅನ್ಕೊಂಡಿದ್ದೀರಾ? ಇದೇನ್ ಧರ್ಮಛತ್ರನ ಅಂತ ಅವನು ಬಿಂದುಸಾರ, ಇಂದುಮಿತ್ರಂಗೆಲ್ಲ ಬೈತಾ ಇದ್ದ. ಅವನಿಗೆ ಅವ್ರ ಮೇಲೆ ಯಾವ ಭಯನೂ ಇರಲಿಲ್ಲ. ಈ ಹೊಸ ಹುಡುಗ ಅಂತೂ ಏನಕ್ಕೂ ಉಪಯೋಗಕ್ಕಿಲ್ಲ ಅನ್ನೋ ತರ ಅವನ್ ನೋಡ್ತಾ ಇದ್ದ. ಬಿಂದುಸಾರ ಮುಷ್ಟಿ ಕಟ್ಟಿ ಸಿಟ್ಟಲ್ಲಿ ನೋಡ್ತಾ ಇದ್ದ. ಆದ್ರೆ ಅವನ್ ಒಂದು ಮಾತನ್ನು ಆಡ್ಲಿಲ್ಲ. ಅವ್ರ ಬಾಯಲ್ಲಿ ಇನ್ನೂ ಕೆಟ್ಟ ಕೆಟ್ಟ ಮಾತುಗಳು ಬರ್ತಾನೆ ಇದ್ವು. ಆದ್ರೆ ಅವರಿಗೆ ತಿರುಗಿ ಏನೂ ಮಾಡೋಕಾಗ್ತಾ ಇರಲಿಲ್ಲ. ಸ್ವಲ್ಪ ದಿನ ನೋಡಿ, ನಿಮ್ಮ ಹಣ ಕೊಡೋಕೆ ನಾವು ಎಲ್ಲಿಂದನಾದ್ರೂ ಏನಾದ್ರೂ ವ್ಯವಸ್ಥೆ ಮಾಡ್ತೀವಿ ಅಂತ ರೋಹನ್ ಹೇಳ್ದ. ಆ ಯುವಕ ರೋಹನ್ ಕಡೆ ತಿರುಗಿ, ಥೂ, ಎಷ್ಟು ಸಲ ಅಂತ ಇದನ್ನೇ ಹೇಳ್ತೀಯ? ಎಷ್ಟು ಸಮಯ ಕೊಟ್ರು ನಿಮ್ ಹಣೆ ಬರ ಇಷ್ಟೇ. ನಿಮ್ ಹತ್ರ ನಮಗೊಂದ್ ರೂಪಾಯಿ ತಂದ್ಕೊಡೋಕು ಆಗಲ್ಲ. ಈ ವಿದ್ಯಾಲಯದಿಂದನೇ ಹೊರಗ್ ಹೊರಟೋಗಿ ನಿಮ್ಮಂತ ಭಿಕ್ಷುಕರನ್ನ ಇಟ್ಕೊಂಡು ನಾವ್ ಏನ್ ಮಾಡೋದು? ಸುಮ್ನೆ ವ್ಯರ್ಥ ನೀವೆಲ್ಲ ಅಂತ ಅವನು ಜೋರಾಗಿ ಕಿರಿಸ್ದ. ಅವನ್ ಹಾಗೆ ಮಾತಾಡಿದ್ದನ್ನ ನೋಡಿ ರೋಹನ್ಗೆ ಹೊರತೆ ಬಿಡಣ ಅನ್ನುವಷ್ಟು ಸಿಟ್ಟು ಬಂತು. ಅವನು ಒಂದ್ ಹೆಜ್ಜೆ ಮುಂದೆ ಇಟ್ಟೋನು. ಆನಂತರ ತಾನ್ ಹಾಗ್ ಮಾಡಬಾರ್ದು ಅಂತ ಅರ್ಥ ಮಾಡ್ಕೊಂಡು ಹಿಂದೆ ಬಂದ. ಓ, ಏನ್ ನಂಗೆ ಹೊಡಿತೀಯಾ? ಹೊಡಿಯೋಕ್ ಬರ್ತಿದ್ಯಾ? ಅಷ್ಟು ಧೈರ್ಯನ ನಿಂಗೆ ಅಂತ ಅವನು ಇವರೊಬ್ಬರನ್ನೇ ಗುರಾಯಿಸ್ಕೊಂಡು ನೋಡ್ದ. ಅವನು ಪ್ರತಿ ಸಲ ಹೀಗೇನೆ ಮಾಡ್ತಿದ್ದ. ಆದ್ರೆ ಒಂದ್ಸಲನು ಅವ್ರು ಯಾರು ಆ ಹುಡುಗಂಗೆ ತಿರುಗಿ ಮಾತಾಡಿರ್ಲಿಲ್ಲ. ಆದ್ರಿಂದ ಅವನಿಗೆ ಬಾಯಿಗೆ ಬಂದಿದ್ದನ್ನ ಮಾತಾಡೋಷ್ಟು ಧೈರ್ಯ ಜಾಸ್ತಿ ಆಗಿತ್ತು. ಬಿಂದುಸಾರ ಎಷ್ಟು ಗಟ್ಟಿಯಾಗಿ ಮುಷ್ಟಿ ಹಿಡ್ಕೊಂಡಿದ್ದ ಅಂದ್ರೆ ಅವನ್ ಕೈಯಲ್ಲಿದ್ದ ಗಾಯಗಳೆಲ್ಲ ಬಿರಿದು ರಕ್ತ ಬರ್ತಾ ಇತ್ತು. ಅವನ್ ಬೇರೆ ಎಲ್ಲಾದ್ರೂ ಈ ಹುಡುಗ ಸಿಕ್ಕಿದ್ರೆ ಅವನ್ ದೇಹನ ಚೂರ್ ಚೂರ್ ಮಾಡಿ ಹಾಕ್ತಿದ್ದ. ಆದ್ರೆ ಇಲ್ಲಿ ಅವನ್ ಏನು ಮಾಡೋ ಹಾಗಿರ್ಲಿಲ್ಲ. ಪರಿಸ್ಥಿತಿ ಅವನ್ ಕೈನ ಕಟ್ಟಾಕಿತ್ತು. ಅವನ್ ಹಾಗೆ ಜೋರಾಗಿ ನಗಾಡ್ತಾ ಇದ್ದ. ಸಡನ್ ಆಗಿ ಅವನಿಗೆ ಯಾರೋ ಗೊತ್ತಿದ್ರು. ಒಂದೇ ಒಂದು ಕ್ಷಣದೊಳಗೆ ಇದು ನಡೆದೋಗಿತ್ತು. ಅದ್ಯಾರು ಅಂತ ಎಲ್ರೂ ಆ ಕಡೆ ತಿರುಗಿ ನೋಡಿದ್ರು. ಅರುಣವ್. ಅವರೆಲ್ಲ ಬಲಹೀನ ಅಂತ ಅನ್ಕೊಂಡಿದ್ದ ಅದೇ ಅರುಣವ್ ಸರಿಯಾಗಿ ಹೊಡೆದಿದ್ದ. ಎಲ್ರಿಗೂ ಒಂದು ಕ್ಷಣಕ್ಕೆ ಅವ್ರ ಕಣ್ಣನ್ನೇ ನಂಬೋಕಾಗ್ತಾ ಇರಲಿಲ್ಲ. ಬಿಂದುಸಾರ ಮತ್ತೆ ಇಂದುಮಿತ್ರನ್ನ ಬಿಟ್ಟು ಉಳಿದ ಎಲ್ರೂ, ಅಯ್ಯೋ, ನಾವ್ ಈ ಹುಡುಗನ್ನ ಏನೋ ಅನ್ಕೊಂಡಿದ್ವಿ, ಇವನೇನು ಹೀಗ್ ಹೊಡೆದಾಕ್ದ ಅಂತ ಬಾಯಿ ಬಿಟ್ಟು ನೋಡ್ತಾ ಇದ್ರು. ಅರುಂಧತಿ ಒಂದು ಕೈಯಲ್ಲಿ ಮಿಂಚುನ ಹಿಡ್ಕೊಂಡಿದ್ಲು, ಇನ್ನೊಂದ್ ಕೈಯಲ್ಲಿ ಅವನಿಗೆ ಗುದ್ದಿದ್ಲು. ಅವಳ ಕೈ ಇನ್ನೂ ಹಂಗೆ ಗಾಳಿಲೇ ಇತ್ತು. ಅವಳ ಮುಖದಲ್ಲಿ ಯಾವುದೇ ಭಾವನೆಗಳು ಕಾಣಿಸ್ತಿರ್ಲಿಲ್ಲ. ಆದ್ರೆ ಅವಳ ಕಣ್ಣಲ್ಲಿ ಅವನನ್ನ ಸಾಯಿಸಿ ಬಿಡೋಷ್ಟು ಸಿಟ್ಟಿತ್ತು. ಬಿಂದುಸಾರ ಅಲ್ಲಿ ಏನಾಗ್ತಿದೆ ಅಂತ ಅರ್ಥ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತಾ ಇದ್ದ. ಅರುಣವ್ ಬಲಹೀನ ಅಲ್ಲ ಅಂತ ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ಆದ್ರೆ ಅವನ್ ಯಾವಾಗ ಯಾವ ನಿರ್ಧಾರ ತಗೋತಾನೆ, ಏನ್ ಮಾಡ್ತಾನೆ, ಹೇಗೆ ಪ್ರತಿಕ್ರಿಯೆ ನೀಡ್ತಾನೆ ಅನ್ನೋದು ಅವನಿಗಿನ್ನೂ ಅರ್ಥನೇ ಆಗಿರ್ಲಿಲ್ಲ. ಅವನ್ ಜೊತೆ ಇಷ್ಟು ದಿನ ಇದ್ರೂ ಯಾವಾಗ ಯಾರಿಗೆ ಹೊಡೆತ ಬೀಳುತ್ತೆ ಅನ್ನೋದು ಅವನಿಗೂ ಗೊತ್ತಿರಲಿಲ್ಲ. ಆ ಕ್ಷಣಕ್ಕೆ ಏನ್ ಮಾಡಬೇಕು ಅಂತ ಗೊತ್ತಾಗ್ದೇ ಇದ್ರು ತಕ್ಷಣ ಎಚ್ಚೆತ್ಕೊಂಡು, ಅಯ್ಯೋ ಅರುಣವ್ ಅಂತ ಬಿಂದುಸಾರ ಅವನನ್ನ ತಡೆಯೋಕ್ ಮುಂದಾದ. ಆದ್ರೆ ಅಷ್ಟರಲ್ಲಿ ಆ ಇನ್ನೊಬ್ಬ ಹುಡುಗಂಗೆ ಏಟ್ ಬಿದ್ದಿತ್ತು. ಅವನ್ ಮಾರುದ್ದ ಹಾರಿಬಿದ್ದ. ಅವನ್ ಬಾಯಿಂದ ಮೂಗಿಂದ ಬಳ್ಳಂತ ರಕ್ತ ಸುರಿತಾ ಇತ್ತು. ಆ ಹುಡುಗಂಗೆ ಏನಾಯ್ತು ಅನ್ನೋದೇ ಅರ್ಥ ಆಗಿರ್ಲಿಲ್ಲ.
ಅವನ್ ಎಲ್ರೂ ಹಾಗೆ ಬಾಯಿ ಬಿಟ್ಕೊಂಡು ನೋಡ್ತಾ ಇದ್ದ. ಆದ್ರೆ ಅವನಿಗೆ ಸಾಯುವಷ್ಟು ನೋವಾಗಿತ್ತು, ತಲೆ ಸುತ್ತು ಬಂದಂಗ ಆಗ್ತಾ ಇತ್ತು. ಎಲ್ರೂ ನೋಡ್ತಾ ಇದ್ದ ಹಾಗೆನೆ ಅರುಂಧತಿ ದಕ್ಷಿಣ ವಿದ್ಯಾಲಯದ ಹುಡ್ಗಂಗೆ ಸರಿಯಾಗಿ ಬಾರಿಸಿದ್ಲು. ಈಗಷ್ಟೇ ಬಂದಿದ್ಯಾವುದೋ ಹುಡುಗ ತನಗೆ ಹೊಡೆಯೋಗಾದ್ನ ಅಂತ ಆ ಯುವಕಂಗೆ ತುಂಬಾ ಕೋಪ ಬಂತು. ನಿನ್ನಂತ ಭಿಕ್ಷುಕರು ನನ್ನಂತವ್ರನ್ನ ಹೊಡೆಯೋ ಹಾಗಾಯ್ತಾ? ನಿನ್ಗೆ ಬದುಕೋ ಆಸೆ ಇಲ್ಲ ಅನ್ಸುತ್ತೆ. ಏನ್ ಮುಖ ಮುಖ ನೋಡ್ತಾ ಇದ್ದೀರಾ, ಎಲ್ರೂ ಅವನನ್ನ ಹಿಡ್ಕೊಳ್ಳಿ ಅಂತ ಅವನು ತನ್ನ ಜೊತೆ ಇದ್ದವ್ರಿಗೆ ಹೇಳ್ದ. ಅರುಂಧತಿ ಏನೂ ಮಾತಾಡದೆ ತನ್ನ ಕೈಯಲ್ಲಿದ್ದ ಮಿಂಚುನ ಇಂದು ಮಿತ್ರನ ಕೈಗೆ ಕೊಟ್ಟು ಆ ಗುಂಪಿನ ಕಡೆ ನಡ್ಕೊಂಡು ಹೊರಟ್ಲು. ಅವಳ ಮೈಯಿಂದ ಕೇಸರಿ ಬಣ್ಣದ ಬೆಳಕು ಬರ್ತಾ ಇತ್ತು. ನಾವೆಲ್ಲ ಹೋಗಿ ಆರಾಮಾಗಿ ಆ ಹುಡುಗನ ಹಿಡ್ಕೊಂಡು ಹೊಡೆದು ಹಾಕ್ಬೋದು ಅಂತ ಅವರೆಲ್ಲ ಅನ್ಕೊಂಡಿದ್ರು. ಆದ್ರೆ ಅವನೇ ತಮ್ಮ ಕಡೆ ಬರ್ತಾ ಇದ್ದಿದ್ನ ನೋಡಿ ಅವ್ರಿಗೆಲ್ಲ ಆಶ್ಚರ್ಯ ಆಗ್ತಾ ಇತ್ತು. ತಪ್ಪಿಸ್ಕೊಂಡು ಓಡ್ ಹೋಗ್ತಾನೆ ಅಂತ ಅನ್ಕೊಂಡಿದ್ರೆ ಇವನೇ ನಮ್ಮ ಕಡೆಗೆ ಬರ್ತಿದ್ದಾನಲ್ಲ ಅಂತ ಅವ್ರು ಅನ್ಕೊಂಡ್ರು. ಅದು ಅಲ್ದೆ ಅವನ ಮೈಯಿಂದ ಕೇಸರಿ ಬಣ್ಣದ ಬೆಳಕು ಬರ್ತಿದ್ದ ನೋಡಿ ಹಾಗಾದ್ರೆ ಇವನಿಗೆ ಎಷ್ಟನೇ ಹಂತದ ಸಾಲಭಂಜಕ ಶಕ್ತಿ ಇರ್ಬೋದು ಅಂತ ಅವರು ಆಶ್ಚರ್ಯಪಟ್ರು. ಅವಳು ಅವ್ರ ಹತ್ರ ಬರ್ತಾ ಇದ್ದ ಹಾಗೇನೆ ಅವಳ ಮೈಯಿಂದ ಬರ್ತಿದ್ದ ಬೆಳಕಿನ ತೀಕ್ಷ್ಣತೆ ಇನ್ನೂ ಜಾಸ್ತಿ ಆಗಿ ಅವರಿಗೆ ಗಾಯ ಆಗಿ ಅವರೆಲ್ಲ ಕೆಳಗ್ ಬಿದ್ದು ಹೋದ್ರು. ಕೆಲವೇ ನಿಮಿಷಗಳಲ್ಲಿ ಇಷ್ಟೊತ್ತು ಹಾರಾಡ್ತಾ ಇದ್ದ ಅವರೆಲ್ಲ ಕೆಳಗ್ ಬಿದ್ದು ನೋವಲ್ಲಿ ನರಳ್ತಾ ಇದ್ರು. ನಾನು ದಕ್ಷಿಣ ವಿದ್ಯಾಲಯದ ವಿದ್ಯಾರ್ಥಿಗಳ ನಾಯಕ, ನಂಗೇನಾರು ಮಾಡಿದ್ರೆ ನಿನ್ನ ಸುಮ್ಮನೆ ಬಿಡಲ್ಲ ಅಂತ ಅಲ್ಲೊಬ್ಬ ಕಿರ್ಚಾಡ್ತಾ ಇದ್ದ. ಅವನು ಪೂರ್ತಿ ಮಾತಾಡಿ ಮುಗಿಸೋದ್ರೊಳಗೆನೆ ಅರುಂಧತಿ ಅವನಿಗೆ ಮತ್ತೊಂದ್ಸರಿ ಗೊತ್ತಿದ್ಲು. ಹಾಗೆ ಹೊಡೆದಿದ್ನ ನೋಡಿ ಅಲ್ಲಿ ಯಾರು ಮತ್ತೆ ಮಾತೇ ಆಡ್ಲಿಲ್ಲ. ಏನ್ ಮಾಡ್ಬೇಕು ಅನ್ನೋದೇ ಅವ್ರಿಗೆ ಗೊತ್ತಾಗ್ತಾ ಇರ್ಲಿಲ್ಲ. ಅವನು ನಮ್ನೇನಾದ್ರೂ ಸಾಯಿಸ್ಬಿಟ್ರೆ ಅಂತ ಅನ್ಕೊಂಡು ಅವರೆಲ್ಲ ಸುಮ್ಮನೆ ಇದ್ರು. ರೋಹನ್ ತಕ್ಷಣ ಎಚ್ಚೆತ್ಕೊಂಡು, ಇಲ್ಲ ಇಲ್ಲ, ನಾವು ಇವನನ್ನ ಹೀಗೆ ಹೊಡಿಯೋಕ್ ಬಿಟ್ರೆ ತೊಂದರೆ ಆಗ್ಬಿಡತ್ತೆ, ನಾವು ಅವನನ್ನ ತಡಿಲೇಬೇಕು, ಬಿಂದುಸಾರ ಏನಾದ್ರೂ ಮಾಡು ಅಂತ ಹೇಳ್ದ. ಬಿಂದುಸಾರ ಹೌದು ಅಂತ ಅರ್ಥ ಮಾಡ್ಕೊಂಡು ಬೇಗ ಬೇಗ ಅರುಣವ್ ಹತ್ರ ಬಂದು, ಅರುಣವ್ ಸಾಕು ಬಿಟ್ಬಿಡೋ ಅವನ್ನ ಅಂತ ಹೇಳ್ದ. ಅವನು ನಮ್ ನಾಲ್ಕು ಜನರ ಪ್ರಾಣ ಕಾಪಾಡೋಕೆ ಪ್ರಯತ್ನ ಮಾಡ್ತಿದ್ದಾನೆ ಅಂತ ಬಿಂದುಸಾರಂಗ್ ಗೊತ್ತಿತ್ತು. ಆದ್ರೆ ಈ ರೀತಿ ಜಗಳ ಆದ್ರೆ ಮುಂದೆ ಅವರೆಲ್ರಿಗೂ ತೊಂದರೆ ಆಗ್ತಿತ್ತು. ಅರುಂಧತಿ ಅವರೆಲ್ಲರ ಕಡೆ ನೋಡ್ತಾ ಇಲ್ಲಿಂದ ಹೊರಡಿ ಅಂತ ಹೇಳಿದ್ಲು. ಅವರೆಲ್ಲ ಬೇಗ ಬೇಗ ಎದ್ದು ಅಲ್ಲಿಂದ ಓಡಿದ್ರು. ಕೆಲವರಂತೂ ಎಚ್ಚರ ತಪ್ಪಿ ಬಿದ್ದಿದ್ರು. ಅವ್ರನ್ನೆಲ್ಲ ಎಳ್ಕೊಂಡು ಉಳ್ದವರು ಅಲ್ಲಿಂದ ಹೊರಟ್ರು. ಇಲ್ಲಿರೋರನ್ನ ಆರಾಮಾಗಿ ಏನ್ ಬೇಕಿದ್ರು ಹೇಳ್ಕೊಂಡು ಹೆದರಿಸ್ಬೋದು ಅಂತ ಅವರೆಲ್ಲ ಅನ್ಕೊಂಡಿದ್ರು. ಆದ್ರೆ ಇವತ್ತಿನ ಪರಿಸ್ಥಿತಿ ತುಂಬಾ ಬದಲಾಗಿತ್ತು. ಅವ್ರಿಗೆಲ್ಲ ಯಾಕೆ ಹೊಡಿಯೋಕ್ ಹೋದೆ ಅರುಣವ್, ನಿಂಗೂ ಸುಮ್ಮನೆ ಬೇಜಾರು ಅಂತ ಬಿಂದುಸಾರ ಅರುಣವ್ಗೆ ಹೇಳ್ದ. ಹೊಡಿಬೇಕು ಅನ್ನಿಸ್ತು, ಹೊಡೆದೆ ಅಷ್ಟೇ ಅಂತ ಅರುಂಧತಿ ಹೇಳಿದ್ಲು. ಅವಳ ಕಣ್ಣಲ್ಲಿ ಸಿಟ್ಟು ಇನ್ನೂ ಎದ್ದು ಕಾಣ್ತಾ ಇತ್ತು. ಬಿಂದುಸಾರಂಗೆ ಇನ್ನೇನು ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ. ಅವನು ನಿಧಾನವಾಗಿ ಅರುಂಧತಿ ಹತ್ರ ಬಂದು ಶಾಂತವಾಗು ಅನ್ನೋ ರೀತಿಲಿ ಬೆಂಡ್ ತಟ್ಟಿ ಹಾಗೆ ನಿಂತಿದ್ದ. ಅರುಂಧತಿ ಅಲ್ಲೇ ನಿಂತಿದ್ದ ರೋಹನ್ ಕಡೆ ಹೋಗಿ ಅವನಿಗೆ ಒಂದು ಕರವಸ್ತ್ರನ ಕೊಟ್ಲು. ಅವನಿಗೆ ಇದನ್ನ ಯಾಕೆ ಕೊಟ್ಟ ಅಂತ ಮೊದಲು ಅದು ಅರ್ಥ ಆಗದೆ ಇದ್ರು, ಆಮೇಲೆ ಅದನ್ನ ತಗೊಂಡು ಆ ತಂಡದ ನಾಯಕ ಇವನ್ ಮುಖಕ್ಕೆ ತೂ ಅಂತ ಉಗ್ದಿದ್ದನ್ನ ಒರೆಸ್ಕೊಂಡ. ಆದ್ರೂ ನೋಡೋಕೆ ಚೆನ್ನಾಗಿತ್ತು ಇವೆಲ್ಲ ಅಂತ ಇಂದು ಮಿತ್ರ ಅರುಂಧತಿಗೆ ಹೇಳ್ದ. ನಂತರ ನಿಧಾನವಾಗಿ ಬಂದು ಮಿಂಚುನ ಅವಳ ಕೈಗೆ ಕೊಟ್ಟ. ಅರುಂಧತಿ ಸಮಾಧಾನ ಮಾಡಿಕೊಂಡು ಮತ್ತೆ ತನ್ನ ಶಾಂತವಾದ ರೂಪಕ್ಕೆ ಬಂದು ಮಿಂಚುನ ಹಿಡ್ಕೊಂಡು ಸುಮ್ಮನೆ ನಿಂತ್ಲು. ಅಲ್ಲೇ ನಿಂತಿದ್ದ ಹುಡುಗಿ ರೋಹನ್ ಕಿವಿಲಿ, ನೀವೆಲ್ಲಾದರೂ ತಡಿದೇ ಇದ್ದಿದ್ರೆ ಇವನು ಅವ್ರನ್ನೆಲ್ಲ ಸಾಯಿಸೇ ಬಿಡ್ತಿದ್ದೇನೋ ಅಲ್ವಾ ಅಂತ ಹೇಳಿದ್ಲು. ಅರುಣವ್ ನೋಡೋಕೆ ಸಣ್ಣಗಿದ್ರು ಜಾಸ್ತಿ ಮಾತಾಡದೇ ಇದ್ರು ಅವನು ತುಂಬಾ ನೇರವಾಗಿ ತನ್ನ ಕೆಲಸಗಳನ್ನ ಮಾಡ್ತಾನೆ ಅಂತ ಅವರಿಗೆ ಗೊತ್ತಾಯ್ತು. ಇಂದು ಮಿತ್ರ ಅರುಣವ್ನೇ ನೋಡ್ತಾ ಇದ್ದ. ಇವನು ತುಂಬಾ ಒಳ್ಳೆಯವನು ಅಂತ ಅವನು ಅನ್ಕೊಂಡ. ಅಷ್ಟರಲ್ಲಿ ಆ ಗಲಾಟೆಯೆಲ್ಲ ಕೇಳಿ ಆ ಮುದುಕ ಹೊರಗಡೆ ಬಂದ. ಏನದು ಗಲಾಟೆ, ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲ ಅಂತ ಕೇಳ್ದ. ಅವನಿಗೆ ಅಲ್ಲಿ ರಕ್ತದ ವಾಸನೆ ಬರ್ತಾ ಇತ್ತು. ಏನೋ ಆಗಿದೆ ಅಂತ ಅವನಿಗೆ ಗೊತ್ತಾಯ್ತು. ಅದು ಗುರುಗಳೇ, ಆ ದಕ್ಷಿಣ ವಿದ್ಯಾಲಯದವರು ಮತ್ತೆ ಇಲ್ಲಿಗೆ ಬಂದ್ಬಿಟ್ಟಿದ್ರು, ನಮ್ಗೆಲ್ಲ ಮತ್ತೆ ರೇಗಾಡಿದ್ರು ಅಂತ ಬಿಂದುಸಾರ ಅವನ ಹತ್ರ ದೂರ್ ಹೇಳ್ದ. ಅದಕ್ಕೆ ನೀವೇನಾದ್ರೂ ತಿರುಗಿ ಮಾತಾಡಿದ್ರಾ ಅಂತ ಅವನು ಕೇಳ್ದ. ಈಗ ಅರುಣವ್ ಅವರಿಗೆಲ್ಲ ಹೊಡೆದ ಅಂತ ಹೇಳಿದ್ರೆ, ಅಕಸ್ಮಾತ್ ಗುರುಗಳು ಅವನನ್ನ ಶಿಷ್ಯನನ್ನಾಗಿ ಸ್ವೀಕರಿಸದೆ ಹೋದ್ರೆ ಅಂತ ಯೋಚನೆ ಮಾಡಿಕೊಂಡು ಬಿಂದುಸಾರ, ನಾನೇ ಅವ್ರನ್ನೆಲ್ಲ ಹೊಡೆದ್ಬಿಟ್ಟೆ, ಅವರು ಎಷ್ಟು ತಪ್ಪಾಗಿ ಮಾತಾಡ್ತಾ ಇದ್ರು ಅಂದ್ರೆ ನಂಗೆ ಸಹಿಸ್ಕೊಳಕ್ಕೆ ಆಗ್ಲಿಲ್ಲ ಅಂತ ಬಿಂದುಸಾರ ತಪ್ಪನ್ನೆಲ್ಲ ತನ್ಮೇಲೆ ಹಾಕೊಂಡ್ಬಿಟ್ಟ. ಏನು ಅವ್ರಿಗೆ ಹೊಡೆದ್ರ? ನಾನು ಎಷ್ಟು ಸಲ ಹೇಳಿಲ್ಲ ಅವ್ರು ಏನೇ ಮಾಡಿದ್ರು ಸುಮ್ಮನೆ ಇರಿ ಅಂತ, ನಿಂಗೆ ನನ್ನ ಮಾತು ತಲೆಗೆ ಹೋಗಲ್ವಾ ಅಂತ ಅವನು ಜೋರಾಗಿ ಬೈದ. ಅವನಿಗೆ ಎಷ್ಟು ಕೋಪ ಬಂದಿತ್ತು ಅಂದ್ರೆ ಅವನು ಕೈ ಎತ್ತಿ ಬಿಂದುಸಾರನ್ಗೆ ಹೊಡಿಯೋಕ್ ಹೋದ. ಅವನಿನ್ನೇನ್ ಬಿಂದುಸಾರನ್ಗೆ ಹೊಡಿಬೇಕು ಅನ್ನೋ ಅಷ್ಟರಲ್ಲಿ ಅರುಂಧತಿ ಸಡನ್ ಆಗಿ ತಲೆ ಎತ್ತಿ, ಅವನಲ್ಲ ನಾನು ಅವ್ರನ್ನೆಲ್ಲ ಹೊಡೆದಿದ್ದು
ಅಂತ ಹೇಳಿದ್ಲು. ನೀವು ಏನಾದರೂ ಶಿಕ್ಷೆ ಕೊಡೋದಿದ್ರೆ ಅದನ್ನ ನನಗೆ ಕೊಡಬೇಕು ಅಂತ ಅರುಂಧತಿ ಹೇಳ್ತಾ ಇದ್ಲು. ಇನ್ನೇನ್ ಬಿಂದುಸಾರಂಗೆ ಕೈ ಎತ್ತಿ ಹೊಡಿಬೇಕು ಅಂತಿದ್ದ ಆ ಮುದುಕ ಅರುಂಧತಿ ಮಾತ್ ಕೇಳಿ ಅರುಂಧತಿ ಕಡೆ ಬಂದ. ಅರುಂಧತಿ ತಲೆ ಬಗ್ಸಿ, ನನ್ನನ್ನ ದಯವಿಟ್ಟು ಕ್ಷಮಿಸಿ, ನಿಮ್ಮಂತ ಗುರುಗಳಿಗೆ ನನ್ನಂಥವರು ಶಿಷ್ಯರಾಗೋಕೆ ಅರ್ಹರಲ್ಲ, ನಾನ್ ನನ್ನ ಮಾತನ್ನ ಹಿಂದೆ ತಗೋತೀನಿ ಅಂತ ಹೇಳಿದ್ಲು. ಇಷ್ಟೆಲ್ಲಾ ಗಲಾಟೆ ಆದ್ಮೇಲೆ ಅವನು ಖಂಡಿತವಾಗಿ ನನ್ನನ್ನ ಶಿಷ್ಯನಾಗಿ ತಗೊಳ್ಳಲ್ಲ ಅನ್ನೋದು ಅವಳಿಗೆ ಗೊತ್ತಾಗಿತ್ತು. ಆ ಮನುಷ್ಯ ಏನೂ ಹೇಳಿಲ್ಲ, ಅವನು ಸುಮ್ಮನೆ ಅರುಂಧತಿನೇ ನೋಡ್ತಾ ಇದ್ದ. ಸ್ವಲ್ಪ ಹೊತ್ತಿನ ನಂತರ, ನನ್ನಂತಹ ಗುರುಗಳು ಅಂದ್ರೆ ಏನರ್ಥ ಅಂತ ಕೇಳ್ದ. ಆ ನಂತರ, ಗುರುಗಳಾಗಿ ನನಗೆ ನನ್ನ ಶಿಷ್ಯರನ್ನೇ ಕಾಪಾಡ್ಕೊಳಕ್ಕಾಗಲ್ಲ, ನನ್ನ ಶಿಷ್ಯರಿಗೆ ಎಷ್ಟೇ ಅಪಮಾನ ಆಗ್ತಿದ್ರು ನಾನು ಸುಮ್ಮನೆ ಇರ್ತೀನಿ, ನಿಜ ನಾನು ಒಳ್ಳೆ ಗುರು ಅಲ್ಲ ಅಂತ ಅವನು ಹೇಳ್ದ. ತನ್ನ ಗುರುಗಳಿಗೆ ಅವಮಾನ ಆಗ್ತಿದೆ ಅಂತ ನೋಡಿ ಬಿಂದುಸಾರ, ಅರುಣವ್ ನೀನ್ ಅನ್ಕೊಂಡ ಹಾಗಲ್ಲ, ನಮ್ಮ ಗುರುಗಳು ಅವರಿಂದಾದಷ್ಟು ನಮ್ಮನ್ನ ಕಾಪಾಡ್ತಾನೆ ಇದ್ದಾರೆ ಅಂತ ಹೇಳ್ದ. ಅರುಂಧತಿ ಅವ್ರ ಕಡೆ ತಿರುಗಿ ಹೇಳಿದ್ಲು, ನೋಡಿ ನಾನ್ ಹಾಗ್ ಮಾಡೋಕೆ ನಂದೇ ಆದ ಕಾರಣ ಇದೆ, ನಾನ್ ಯಾವತ್ತೂ ಇಂಥ ತಪ್ಪು ಮತ್ತೆ ವಿನಾಕಾರಣ ಹಿಂಸೆನ ಸಹಿಸೋಳಲ್ಲ, ನಂಗೆ ತಪ್ಪು ಕಾಣಿಸಿದ್ರೆ ನಾನು ಅದಕ್ಕೆ ಶಿಕ್ಷೆ ಕೊಟ್ಟೆ ಕೊಡ್ತೀನಿ, ನಾನು ತುಂಬಾ ಮರ್ಯಾದೆಯಿಂದ ಬದುಕೋಕೆ ಇಷ್ಟಪಡ್ತೀನಿ, ನನ್ನ ಮರ್ಯಾದೆಗೆ ಯಾರಾದರೂ ಭಂಗ ತಂದ್ರೆ ಅದು ನನಗೆ ಇಷ್ಟ ಆಗಲ್ಲ, ಅವರಿಂದ ಹಾಗೆ ಅವಮಾನ ಮಾಡಿಸ್ಕೊಂಡು ಬದುಕಬೇಕಾದ ಪರಿಸ್ಥಿತಿ ನನಗಿಲ್ಲ, ಅದಕ್ಕೋಸ್ಕರ ನಾನು ಹಾಗೆ ಮಾಡಬೇಕಾಯ್ತು ಅಂತ ಅರುಂಧತಿ ಹೇಳಿದ್ಲು. ತಾನು ತಪಸ್ಸಿ ಆಗಿದ್ದಾಗ, ಹತ್ತಾರು ವರ್ಷಗಳ ಕಾಲ ಬಂದಿಯಾಗಿದ್ದಾಗಲೇ ಅರುಂಧತಿ ತನ್ನ ಸ್ವಾತಂತ್ರ್ಯ ಮತ್ತು ಗೌರವದ ಬಗ್ಗೆ ಸರಿಯಾಗಿ ತಿಳಿದಿತ್ತು. ಆದ ಕಾರಣ ಅವಳು ಯಾವುದೇ ಅವಮಾನ ಸಹಿಸ್ತಾ ಇರಲಿಲ್ಲ. ಕೊನೆ ಹಂತದವರೆಗೂ ಅವಳು ಸತ್ಯ ಧರ್ಮಕ್ಕಾಗಿ ಹೋರಾಡೇ ಹೋರಾಡ್ತಿದ್ಲು. ಆ ಮುದ್ಕಂಗೆ ಈ ಹುಡುಗ ಹೇಳಿದ್ದು ಸರಿನೇ ಅಂತ ಅನ್ನಿಸ್ತು. ಹೀಗೆ ಅವಮಾನ ಮಾಡಿಸ್ಕೊಂಡು ಬದುಕೋಕ್ಕಿಂತ ಹೋರಾಡಿ ಎಷ್ಟು ದಿನ ಇರ್ತೀವೋ ಅಷ್ಟಿನ ಗೌರವದಿಂದ ಇರೋದೇ ಒಳ್ಳೇದು ಅಂತ ಅವನಿಗನ್ನಿಸ್ತು. ಅವನು ನಿಧಾನವಾಗಿ ಅರುಂಧತಿ ಕಡೆ ಬಂದು, ನಿನ್ನ ಹೆಸರು ಅರುಣವಲ್ವಾ ಅಂತ ಕೇಳ್ದ. ಅರುಂಧತಿ ಹೌದು ಅನ್ನೋ ಥರ ಅವನನ್ನೇ ನೋಡ್ತಾ ಇದ್ಲು. ನೋಡು, ನಾವು ಸತ್ಯ ಮತ್ತೆ ಧರ್ಮದಿಂದ ಹಾಗೆಯೇ ಒಳ್ಳೆ ಮರ್ಯಾದೆಯಿಂದ ಬದುಕ್ಬೋದು ಅಂತ ನಿನಗನ್ಸಿದ್ರೆ ನಾನು ನಿನ್ನನ್ನು ಶಿಷ್ಯನಾಗಿ ಸ್ವೀಕರಿಸ್ತೀನಿ, ನೀನು ಏನ್ ಮಾಡ್ತೀಯಾ ಅನ್ನೋದನ್ನ ನೋಡೋಣ ಅಂತ ಅವನು ಹೇಳ್ದ. ಅವನು ಹಾಗೆ ಹೇಳಿದ್ನ ನೋಡಿ ಎಲ್ರಿಗೂ ಖುಷಿಯಾಯ್ತು, ಮತ್ತೆ ಆಶ್ಚರ್ಯನೂ ಆಯ್ತು. ಈ ಕಾರಣದಿಂದ ಅವನನ್ನ ಒಪ್ಕೊಳ್ಳೋ ಹಾಗಾಯ್ತಲ್ಲ ಅಂತ ಎಲ್ರೂ ಖುಷಿಪಟ್ರು. ಈಗ ಶಿಷ್ಯನಾಗ್ಬೇಕೋ ಬೇಡವೋ ಅನ್ನೋ ನಿರ್ಧಾರ ಅರುಂಧತಿ ಕೈಯಲ್ಲಿತ್ತು. ಯಾಕಂದ್ರೆ ಮೊದಲು ಹೇಳ್ದಾಗ ಆ ಮುದುಕ ಒಪ್ಕೊಂಡಿರ್ಲಿಲ್ಲ, ಈಗ ಅವಳು ಬೇಡ ಅಂತ ಹೇಳ್ದಾಗ ಅವನು ಒಪ್ಕೊಂಡಿದ್ದ. ಅರುಂಧತಿ ಮುಂದೆ ಮಾತಾಡೋಕ್ಕೂ ಮೊದಲೇ ಬಿಂದುಸಾರ ಅವಳು ಕೈ ಹಿಡಿದು ಅಲ್ಲಿಂದ ಪಕ್ಕಕ್ಕೆ ಕರ್ಕೊಂಡು ಹೋದ. ಅವನು ಯಾಕೆ ಹಾಗೆ ಮಾಡ್ತಾ ಇದ್ದಾನೆ ಅನ್ನೋ ಕಾರಣ ಎಲ್ರಿಗೂ ಗೊತ್ತಿತ್ತು. ಆದ್ರಿಂದ ಅವ್ರು ಯಾರೂ ಅವನನ್ನ ತಡೆಯಲಿಲ್ಲ. ಅವನು ಅರುಂಧತಿನ ತನ್ನ ಕೋಣೆಗೆ ಕರ್ಕೊಂಡು ಹೋದ. ಆನಂತರ ಅಲ್ಲಿ ಒಂದು ಪೆಟ್ಟಿಗೆನ ತೆಗ್ದ. ಆ ಪೆಟ್ಟಿಗೆನ ಅರುಂಧತಿ ಕೈಗೆ ಕೊಟ್ಟು, ಇದನ್ನ ತೆಗೆದು ನೋಡು, ನಾನು ಮತ್ತೆ ನಮ್ಮಣ್ಣ ಇಂದು ಮಿತ್ರ ಇಲ್ಲಿ ಬರೋಕೆ ಇದೇ ಕಾರಣ ಅಂತ ಹೇಳ್ದ. ಅರುಂಧತಿ ಆ ಪೆಟ್ಟಿಗೆನ ತೆಗೆದು ನೋಡಿದ್ಲು. ಅದರಲ್ಲಿ ಒಂದು ನಕ್ಷೆ ಇತ್ತು. ಅರುಂಧತಿ ನಿಧಾನವಾಗಿ ಆ ನಕ್ಷೆನ ಗಮನಿಸಿ ನೋಡಿದಾಗ ಆ ನಕ್ಷೆನ ಒಬ್ಬ ಮನುಷ್ಯನ ಚರ್ಮದ ಮೇಲೆ ಬರೆದಿದ್ದಾರೆ ಅನ್ನೋದು ಅವಳಿಗೆ ಗೊತ್ತಾಯಿತು. ಆ ಮನುಷ್ಯನ ಚರ್ಮ ಇನ್ಯಾರದ್ದು ಅಲ್ಲ, ನನ್ನ ಅಪ್ಪಂದು ಅಂತ ಬಿಂದುಸಾರ ಅರುಂಧತಿಗೆ ಹೇಳ್ದ. ಅರುಂಧತಿ ಅವನ ಮುಖಾನ ನೋಡಿದ್ಲು. ಆನಂತರ ನಕ್ಷೆನ ಸರಿಯಾಗಿ ಗಮನಿಸಿ ನೋಡಿದ್ಲು. ಅದು ಸಂಪೂರ್ಣವಾಗಿರಲಿಲ್ಲ, ಅದು ಒಂದು ದೊಡ್ಡ ನಕ್ಷೆಯ ಒಂದು ಸಣ್ಣ ಭಾಗವಾಗಿತ್ತು ಅಷ್ಟೆ. ನಿಜ ಹೇಳಬೇಕು ಅಂದ್ರೆ ನಾನು ನನ್ನಣ್ಣ ಇಂದು ಮಿತ್ರ ಮತ್ತೆ ಇಬ್ಬರು ಶಿಷ್ಯರು ಹಾಗೂ ಗುರುಗಳು ನಾವೆಲ್ಲರೂ ಮಧ್ಯಮ ರಾಜ್ಯದವರು. ಮಧ್ಯಮ ರಾಜ್ಯದ ಶಕ್ತಿನ ಬೇರೆ ಬೇರೆ ಭಾಗಗಳಾಗಿ ಮಾಡಿದ್ರು. ಅದರಲ್ಲಿ ಇನ್ನೊಂದು ಸಣ್ಣ ರಾಜ್ಯ ಇದೆ, ಆನಂತರ ನಾಲ್ಕು ದಿಕ್ಕುಗಳಿದೆ, ಅದಾದ್ಮೇಲೆ 9 ದೇವಸ್ಥಾನಗಳಿವೆ, 12 ಅರಮನೆಗಳಿವೆ. ಆ ಒಂದು ಸಣ್ಣ ರಾಜ್ಯ ಇದೆಯಲ್ಲ, ಅದನ್ನ ಕಾಳರಾಜ್ಯ ಅಂತ ಕರೀತಾರೆ. ಆ ಕಾಳರಾಜ್ಯದ ನಾಯಕ ಇದನಲ್ಲ, ಅವನು ಬಹಳ ಶಕ್ತಿಶಾಲಿ. ನಿನ್ಮೇಲೆ ದಾಳಿ ಮಾಡಿದವರು ಅಗ್ನಿಪರ್ವತದವರು, ಅವರು ಈ 12 ಅರಮನೆಗಳಲ್ಲಿ ಒಂದು ಅರಮನೆಯಲ್ಲಿ ಇದ್ದಾರೆ ಅಂತ ಬಿಂದುಸಾರ ಹೇಳ್ದ. ಈಗ ಅರುಂಧತಿಗೆ ಅವನು ಏನ್ ಹೇಳ್ತಾ ಇದ್ದಾನೆ ಅನ್ನೋದೇ ಅರ್ಥ ಆಗ್ತಾ ಇರಲಿಲ್ಲ. ಅವಳ ಮುಖ ನೋಡಿ ಬಿಂದುಸಾರಂಗೂ ಅದು ಅರ್ಥ ಆಯ್ತು. ಅಷ್ಟಕ್ಕೂ ನೀವೆಲ್ಲ ಯಾರು, ನಿಮ್ಗೆ ಇವೆಲ್ಲ ಹೇಗ್ ಗೊತ್ತು ಅಂತ ಅರುಂಧತಿ ಕೇಳಿದ್ಲು. ಹೇಳ್ತೀನಿ ಹೇಳ್ತೀನಿ, ನಾವೆಲ್ಲರೂ ಇಲ್ಲಿರೋಕೆ ದೊಡ್ಡ ಕಾರಣನೇ ಇದೆ. ಇದು ನಮ್ಮ ಎಲ್ಲರ ಜೀವನದ ಅತ್ಯಂತ ದೊಡ್ಡ ರಹಸ್ಯ, ಇದುವರೆಗೂ ಯಾರಿಗೂ ಗೊತ್ತೇ ಆಗದಂತೆ ಕಾಪಾಡ್ಕೊಂಡು ಬಂದ ರಹಸ್ಯ. ಇದನ್ನ ನಾನಿವತ್ತು ನಿಂಗೆ ಹೇಳ್ತಾ ಇರೋದು, ಯಾಕಂದ್ರೆ ನಿನ್ ಮೇಲೆ ನನಗೆ ಅಷ್ಟು ನಂಬಿಕೆ ಇದೆ ಅಂತ ಬಿಂದುಸಾರ ಹೇಳ್ದ. ನಿನ್ ನಂಬಿಕೆನ ನಾನು ಉಳಿಸ್ಕೋತೀನಿ ಬಿಂದುಸಾರ, ಅದೇನು ಅಂತ ಹೇಳು ಅಂದ್ಲು ಅರುಂಧತಿ. ಬಿಂದುಸಾರ ಕತೆ ಹೇಳೋಕೆ ಪ್ರಾರಂಭ ಮಾಡ್ದ. ಅದ್ರ ಪ್ರತಿ ಹಂತದಲ್ಲೂ ಅರುಂಧತಿಗೆ ಹೊಸ ಹೊಸ ಆಶ್ಚರ್ಯ ಕಾದಿತ್ತು.
ಅರುಂಧತಿ ಮೇಲೆ ಇರೋ ನಂಬಿಕೆಯಿಂದ ಬಿಂದುಸಾರ ಅರುಂಧತಿಗೆ ಕತೆ ಹೇಳೋಕೆ ಶುರು ಮಾಡಿದ. ಕೆಲವು ವರ್ಷಗಳ ಹಿಂದೆ ಕಾಳರಾಜ್ಯದವರಿಗೆ ಈ ಎಲ್ಲಾ ಭಾಗಗಳ ಮೇಲೆ ಅಧಿಕಾರ ಇತ್ತು. ಆ ನಾಲ್ಕು ದಿಕ್ಕುಗಳು, 9 ದೇವಸ್ಥಾನಗಳು, 12 ಅರಮನೆಗಳು ಎಲ್ಲಾನೂ ಅವರಾಜ್ಞೆಯಂತೆ ನಡೀತಾ ಇತ್ತು. ಅವರು ತಮ್ಮ ಮುಖ್ಯವಾದ ಆಯುಧಗಳನ್ನೆಲ್ಲ ಆ ಕಾಳರಾಜ್ಯದ ರಾಜನಿಗೆ ಕೊಡ್ತಾ ಇದ್ರು. ಆದ್ರೆ ಇದ್ದಕ್ಕಿದ್ದ ಹಾಗೆ ಆ ಕಾಳರಾಜ್ಯದ ನಾಯಕ ತೀರ್ಕೊಂಡ. ಅವನ ಜೊತೆ ಇದ್ದ ಎಲ್ಲಾ ನಿಧಿ ರಹಸ್ಯಗಳು ಅವನ ಜೊತೆನೆ ಅವನ ಸಮಾಧಿಯಲ್ಲೇ ಹೂತ್ಹೋಯ್ತು. ಅವನ ಸಮಾಧಿಲಿ ನಾವ್ಯಾರು ಯೋಚನೆ ಮಾಡೋಕ್ಕೂ ಆಗದೇ ಇರೋಷ್ಟು ಶಕ್ತಿಶಾಲಿ ಆಯುಧಗಳಿವೆ, ಹಾಗೂ ಬೇಕಾದಷ್ಟು ಅತ್ಯಮೂಲ್ಯವಾದ ವಸ್ತುಗಳಿವೆ. ಒಂದಿಷ್ಟು ನಿಧಿ ಕೂಡ ಇದೆ. ಆದ್ರೆ ಯಾರಿಗೂ ಅವನ ಸಮಾಧಿ ಎಲ್ಲಿದೆ ಅಂತ ಗೊತ್ತಿಲ್ಲ. ಅವನೇ ಇಡೀ ಮಧ್ಯಮ ರಾಜ್ಯನ ನೋಡ್ಕೋತಾ ಇದ್ದಿದ್ರಿಂದ ಅವನ್ ತೀರ್ಕೊಂಡ ನಂತರ ಯಾರಿಗೂ ಏನ್ ಮಾಡೋದು ಅಂತಾನೆ ಗೊತ್ತಾಗ್ಲಿಲ್ಲ. ಅವನ್ ಮಾತ್ರ ತನ್ನ ಸಮಾಧಿನ ಯಾರಿಗೂ ಗೊತ್ತಾಗ್ದೇ ಇರುವಂತಹ ಜಾಗದಲ್ಲಿ ಮಾಡಿಸಿದ್ದ. ಆನಂತರ ಅವನ್ ಸಮಾಧಿ ಮಾಡ್ದೋರೆಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳೋ ಹಾಗೆ ಮಾಡಿದ್ದ. ಆದ್ರಿಂದ ಅವನ್ ಸಮಾಧಿ ಎಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದನ್ನ ಎಲ್ರು ಹುಡುಕ್ತಿದ್ರು. ಅದರಲ್ಲಿ ಅತ್ಯಮೂಲ್ಯವಾದ ನಿಧಿ ಇದೆ ಅಂತ ಎರಡಿಗೂ ಗೊತ್ತಿತ್ತು. ಸ್ವಲ್ಪ ವರ್ಷಗಳ ನಂತರ ಆ ಸಮಾಧಿ ಇರೋದು ಪ್ರಥಮ ರಾಜ್ಯದಲ್ಲಿ ಅಂತ ಎಲ್ರಿಗೂ ಗೊತ್ತಾಯ್ತು. ಎಲ್ರಿಗೂ ಈಗ ಆ ಸಮಾಧಿ ಮೇಲೆ ಕಣ್ಣು. ಆದ್ರಿಂದ ಆ ಎಲ್ಲಾ 12 ಅರಮನೆಯವರು ತಮ್ಮ ಜನರನ್ನ ಕಳಿಸಿ ಆ ಸಮಾಧಿನ ಹುಡುಕಿಸ್ತಾನೆ ಇದ್ದಾರೆ. ಈ ಹುಡುಕಾಟ ಕಳೆದ 100 ವರ್ಷಗಳಿಂದ ನಡೀತಾನೆ ಬಂದಿದೆ. ಅದಕ್ಕೋಸ್ಕರ ಎಷ್ಟೋ ಗಲಾಟೆಗಳು, ಎಷ್ಟೋ ಹಿಂಸೆಗಳು, ಎಷ್ಟೋ ರಕ್ತಪಾತ ಆಗಿದೆ. ಕೊನೆಗೂ 7 ಅರಮನೆಯವರು ಇಲ್ಲಿಗೆ ಬಂದು ಆ ಹುಡುಕಾಟನ ಶುರು ಮಾಡಿದ್ರು. ಆನಂತರ ಅವ್ರ ಹತ್ರ ಇದ್ದ ನಕ್ಷೆನ ಅವರೆಲ್ಲ ಹರಿದು ಹಂಚಿಕೊಂಡು ಎಲ್ಲಾ ಕಡೆ ಹುಡುಕೋಕೆ ಶುರು ಮಾಡಿದ್ರು. ಆದರೂ ಅವ್ರಿಗೆಲ್ಲ ಆ ಸಮಾಧಿನ ಹುಡುಕೋಕೆ ಆಗ್ಲಿಲ್ಲ. ಅವರೆಲ್ಲ ಹಿಂತಿರುಗಿ ಹೋಗಿ ಆ ನಕ್ಷೆಯ ಭಾಗಗಳನ್ನ ಕೊಟ್ರು. ಅವರಿದ್ದನ್ನ ಕಂಡುಹಿಡಿದಿದ್ದಕ್ಕೆ ತಮ್ಗೇನಾದ್ರೂ ಒಳ್ಳೆ ಉಡುಗೊರೆ ಸಿಗುತ್ತೇನೋ ಅಂತ ಅವ್ರು ಅನ್ಕೊಂಡಿದ್ರು. ಆದ್ರೆ ಹಾಗಾಗ್ಲಿಲ್ಲ. ಬರೀ 7 ರಾಜ್ಯದವರಿಗೆ ಈ ವಿಷಯ ಗೊತ್ತಾಗಿದ್ದು, ಉಳ್ದವ್ರಿಗೆಲ್ಲ ಸಿಟ್ಟು ಬಂತು. ಅದೂ ಅಲ್ದೆ ಆ ನಕ್ಷೆನ ಹಂಚಿಕೊಂಡಿದ್ದು ಅವ್ರ ಹತ್ರ ತಡೆಯೋಕಾಗ್ಲಿಲ್ಲ. ಆದ್ರಿಂದ ಅವ್ರನ್ನೆಲ್ಲ ಹತ್ಯೆ ಮಾಡಿದ್ರು. ಆನಂತರ ಮತ್ತೆ ಯಾರಿಗೂ ಆ ಸಮಾಧಿ ಎಲ್ಲಿದೆ ಅನ್ನೋದು ಗೊತ್ತಾಗ್ಲಿಲ್ಲ. ಅಲ್ಲಿ ಎಲ್ಲಾ ಕಡೆನೂ ಗಲಾಟೆ ಜಾಸ್ತಿ ಆಯ್ತು. ಒಬ್ರನ್ನೊಬ್ರು ಸಾಯಿಸೋದು ಜಾಸ್ತಿ ಆಯ್ತು. ಆದ್ರಿಂದ ನಮ್ಮನ್ನ ನಮ್ಮ ಗುರುಗಳು ಇಲ್ಲಿ ಕರ್ಕೊಂಡು ಬಂದ್ರು. ಅವರು ನಮ್ಮನ್ನ ಇಲ್ಲಿ ರಹಸ್ಯವಾಗಿಟ್ಟು ನಮ್ಮ ನಿಜವಾದ ಪರಿಚಯನ ಮುಚ್ಚಿಟ್ಟು ನಮ್ಗೆ ಶಕ್ತಿಗಳನ್ನ ಹೆಚ್ಚು ಮಾಡ್ಕೊಳ್ಳೋಕೆ ಒಳ್ಳೊಳ್ಳೆ ದಾರಿಗಳನ್ನ ಹೇಳ್ಕೊಟ್ರು. ನಮ್ಮ ಕುಟುಂಬದವ್ರನ್ನೆಲ್ಲ ಆ ಗಲಾಟೆಯಲ್ಲಿ ಸಾಯಿಸಿದ್ರು. ಆದ್ರಿಂದ ನಾವು ಆ 12 ರಾಜ್ಯಗಳ ಮೇಲೆ ಸೇಡ್ ತೀರಿಸ್ಕೊಳ್ಳೋಕೆ ಅಂತ ಇಲ್ಲಿಗೆ ಬಂದ್ವಿ. ನಾವ್ ಯಾಕೆ ಉಳಿದ ವಿದ್ಯಾರ್ಥಿಗಳ ಜೊತೆ ಹೊಡೆದಾಡಲ್ಲ ಅಂದ್ರೆ, ಅವರಿಗೆ ನಮ್ಮ ನಿಜವಾದ ಪರಿಚಯನ ಬಿಟ್ಕೊಡೋಕೆ ನಮ್ಗಿಷ್ಟ ಇಲ್ಲ. ಆದ್ರಿಂದ ಇದು ನಿಜವಾಗ್ಲೂ ನಮ್ಮ ಗುರುಗಳ ತಪ್ಪಲ್ಲ. ನಾವ್ ಹಾಗೆ ಮಾಡ್ಲಿಲ್ಲ ಅಂದ್ರೆ ನಾವಿಲ್ಲರೋ ವಿಚಾರ ಎಲ್ರಿಗೂ ಗೊತ್ತಾಗತ್ತೆ. ಹಾಗಾಗಿ ನೀನು ಗುರುಗಳನ್ನ ದೂಷಿಸೋದು ಸರಿಯಲ್ಲ. ಅವ್ರಿರ್ಲಿಲ್ಲ ಅಂದ್ರೆ ನಾವಿಷ್ಟು ಕಾಲ ಬದುಕಿರ್ತಾನೂ ಇರ್ಲಿಲ್ಲ ಅಂತ ಎಲ್ಲವನ್ನ ಬಿಂದುಸಾರ ಒಂದೇ ಉಸಿರಿಗೆ ಹೇಳ್ದ. ಬಿಂದುಸಾರ ತನ್ನ ಜೀವನದ ಅತ್ಯಂತ ದೊಡ್ಡ ರಹಸ್ಯನ ಅರುಂಧತಿಗೆ ತಿಳಿಸ್ದ. ಅದೂ ಅಲ್ದೆ ತಾವೆಲ್ಲ ಯಾಕೆ ಹೀಗಿದ್ದೀವಿ ಅನ್ನೋ ಕಾರಣನ ಅವನವಳಿಗೆ ಹೇಳಿದ್ದ. ಅರುಂಧತಿಗೆ ಆ ಕತೆನೆಲ್ಲ ಕೇಳಿ ತಾನವ್ರನ್ನೆಲ್ಲ ತಪ್ಪು ತಿಳ್ಕೊಂಡ್ಬಿಟ್ನೇನೋ ಅಂತ ಅನಿಸ್ತು. ಅರುಂಧತಿ ಅಲ್ಲಿಂದ ಹೊರಗಡೆ ಬಂದವಳೆ ಗುರುಗಳ ಹತ್ರ ಹೋಗಿ ಗುರುಗಳೇ ಅಂತ ಕರೆದ್ಲು. ಹೇಳು ಶಿಷ್ಯ ಅಂತ ಅವನು ಹೇಳ್ದ. ಅವನು ಬಲಹೀನ ಆಗಿರ್ಲಿಲ್ಲ ಅಂತ ಅರುಂಧತಿ ಗೊತ್ತಾಯ್ತು. ಅವನು ಏನೇ ಮಾಡಿದ್ರು ತನ್ನ ಶಿಷ್ಯರನ್ನ ಕಾಪಾಡ್ಕೊಳ್ಳೋಕ್ಕೋಸ್ಕರ ಮಾಡ್ತಿದ್ದ. ಅವನ ರೀತಿ ನೀತಿಗಳು ಬೇರೆ ಇದ್ರೂ ಅವನ ಉದ್ದೇಶ ಒಂದೇ ಆಗಿತ್ತು. ಅದು ಒಳ್ಳೇದಾಗಿತ್ತು. ಆ ಮಧ್ಯಮ ರಾಜ್ಯದಿಂದ ತಪ್ಪಿಸ್ಕೊಂಡು ಇಲ್ಲಿ ಬಂದಿರ್ಬೇಕಂದ್ರೆ ಅವ್ರು ಎಷ್ಟೆಲ್ಲಾ ಕಷ್ಟಪಟ್ಟಿರ್ಬೋದು ಅಂತ ಅವಳು ಯೋಚನೆ ಮಾಡ್ತಾ ಇದ್ಲು. ಅವರನ್ನ ಕರ್ಕೊಂಡು ಬಂದು ಇಷ್ಟೆಲ್ಲ ತರಬೇತಿ ಕೊಟ್ಟಿದ್ದಾನೆ. ಇಷ್ಟು ಕಾಲ ಯಾರಿಗೂ ಅವ್ರು ಯಾರು, ಎಲ್ಲಿಂದ ಬಂದವರು ಅನ್ನೋದು ಗೊತ್ತಾಗದೇ ಇರೋ ಹಾಗೆ ಕಾಳಜಿ ವಹಿಸಿದ್ದಾನೆ ಅಂತ ಅಂದ್ರೆ ಅವನು ಎಷ್ಟು ಕಷ್ಟಗಳನ್ನ ಎದುರಿಸಿರ್ಬೋದು ಅಂತ ಅವಳಿಗೆ ಅರ್ಥ ಆಯ್ತು. ಆದ್ರೂ ಅರುಣವ್ ಅಲ್ಲಿಗೆ ಬಂದು ಗುರುಗಳೇ ಅಂತ ಕರೆದಿದ್ದನ್ನ ನೋಡಿ ಅಲ್ಲಿದ್ದವ್ರಿಗೆಲ್ಲ ಖುಷಿ ಆಯ್ತು. ಹಾಗಾದ್ರೆ ಅರುಣವ್ ಅವನನ್ನ ಗುರು ಅಂತ ಒಪ್ಕೊಂಡಿದ್ದಾನೆ ಅಂತ ಅವ್ರು ಸಮಾಧಾನ ಪಟ್ರು. ಹಾ, ಈಗ ಗುರುಗಳೇ ಅಂತ ಕರೆದಿದ್ಯಾ ಅಂದ್ಮೇಲೆ ನಾನು ಹೇಳಿದ್ದನ್ನೆಲ್ಲ ಕೇಳ್ತೀಯಾ ಅಂತ ಅರ್ಥ ತಾನೆ ಅಂತ ಆ ಗುರು ಅರುಂಧತಿನ ಕೇಳ್ದ. ಅವಳ ಮುಂದೆ ಮಾತಾಡೋಕ್ಕೂ ಮುಂಚೆನೆ, ಈಗ ಅಕಸ್ಮಾತ್ ಇಂಥದ್ದೇ ಪರಿಸ್ಥಿತಿ ಮತ್ತೆ ಬಂದ್ರೆ ಹೀಗೆ ಯಾರಾದರೂ ಮಾತಾಡಿದ್ರೆ ಏನ್ ಮಾಡ್ತೀಯಾ ಅಂತ ಅವನ್ ಕೇಳ್ದ. ಅವನ್ ಈ ರಾಜ್ಯದಲ್ಲಿ ಬದುಕೋದ್ ಹೇಗೆ ಅನ್ನೋದ್ರ ಬಗ್ಗೆ ಅರುಣವ್ಗೆ ತಿಳಿಸಿಕೊಡೋಕೆ ಮುಂದಾಗ್ತಾ ಇದ್ದ. ಆದ್ರೆ ಅರುಣವ್ ಅವನ ಮಾತನ್ನ ಅರ್ಧಕ್ಕೆ ನಿಲ್ಸಿ, ಇಂಥ ಪರಿಸ್ಥಿತಿ ಮತ್ತೆ ಬಂದ್ರೆ ನಾನ್ ಮತ್ತೆ ಹೋರಾಡ್ತೀನಿ ಅಂತ ಹೇಳ್ಬಿಟ್ಲು. ಅವನ್ ಹಾಗ್ ಹೇಳಿದ್ ನೋಡಿ ಏನ್ ಹೇಳ್ಬೇಕು ಅಂತಾನೆ ಆ ಮುದ್ಕಂಗೆ ಗೊತ್ತಾಗ್ಲಿಲ್ಲ. ಗುರುಗಳೇ, ದಯವಿಟ್ಟು ತಪ್ಪು ತಿಳಿಬೇಡಿ. ನಿಮ್ ಉದ್ದೇಶಗಳ ಬಗ್ಗೆ ನಂಗೆ ಚೆನ್ನಾಗ್ ಗೊತ್ತು. ನೀವು ನಮ್ಮ ಮೇಲೆ ತುಂಬಾ ಕಾಳಜಿ ವಹಿಸ್ತೀರಾ ಅನ್ನೋದು ಗೊತ್ತು.
ಆದ್ರೆ ಎಲ್ಲಾನೂ ಸಹಿಸ್ಕೊಂಡಿರ್ಬೇಕು ಅನ್ನೋ ಮಾತನ್ನ ನಾನು ಒಪ್ಕೊಳ್ಳೋಕ್ಕಾಗಲ್ಲ ಅಂತ ಅರುಂಧತಿ ನೇರವಾಗಿ ಹೇಳಿದ್ಲು. ನಂತರ, ಅದಕ್ಕೆ ನಾನು ಇಂಥ ವಿಷಯಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ, ಇವೆಲ್ಲಾನು ದಯವಿಟ್ಟು ನಿಮ್ಮ ಬೇರೆ ಶಿಷ್ಯಂದ್ರಿಗೆ ನೋಡ್ಕೊಳಕ್ ಬಿಟ್ಬಿಡಿ ಅಂತ ಕೊನೆಯದಾಗಿ ಅವಳು ಹೇಳಿದ್ಲು. ಈಗ ಅವರೆಲ್ಲ ಒಂದೇ ದೋಣಿಯಲ್ಲಿದ್ರು. ಅರುಂಧತಿ ಅವನನ್ನ ತನ್ನ ಗುರು ಅಂತಾನೆ ಒಪ್ಕೊಂಡಿದ್ಲು. ಯಾವುದೇ ಕಾರಣಕ್ಕೂ ತನ್ನ ಗುರುವಿನ ಮೇಲೆ ಯಾರ್ಯಾರೋ ದಬ್ಬಾಳಿಕೆ ನಡೆಸೋದು ಅವಳಿಗಿಷ್ಟ ಇರಲಿಲ್ಲ. ಅವನ ಮಾತನ್ನ ಆ ಮುದುಕ ಹಾಗೆ ಕೇಳಿಸ್ಕೊತಾ ಇದ್ದ. ಅವನ ಬಾಯಿಂದ ಒಂದು ಶಬ್ದನೂ ಬರಲಿಲ್ಲ. ಆದ್ರೆ ಅರುಣವ್ ಮಾತು ಸರಿನೇ ಅಂತ ಬಿಂದುಸಾರಂಗೆ ಅನ್ನಿಸ್ತಾ ಇತ್ತು. ಇಷ್ಟು ದಿನ ಅವ್ರು ತಮ್ಮ ಸಿಟ್ಟನ್ನ, ತಮಗಾದ ಅವಮಾನನ ಎಲ್ಲಾನೂ ತಡ್ಕೊಂಡು ಸುಮ್ಮನೆ ಇದ್ರು. ಆದ್ರೆ ಈಗ ಬಂದಿರೋ ಅರುಣವ್ ನ್ಯಾಯದ ಪರ ಮಾತಾಡ್ತಾ ಇದ್ದ. ಅವರಿಗೂ ನ್ಯಾಯಕ್ಕಾಗಿ ಹೋರಾಡೋದನ್ನ ಹೇಳ್ಕೊಡ್ತಾ ಇದ್ದ. ಅವರೆಲ್ಲರೂ ತಮ್ಮ ಗುರುಗಳ ಮಾತನ್ನ ಕೇಳ್ಕೊಂಡು ಅವ್ರ ವಿರುದ್ಧ ಒಂದು ಮಾತನ್ನೂ ಆಡ್ತಿರ್ಲಿಲ್ಲ. ಆದ್ರೆ ಅದನ್ನೇ ಅವ್ರು ಅತಿಯಾಗಿ ದುರ್ಬಳಕೆ ಮಾಡ್ಕೋತಾ ಇದ್ರು. ಆದ್ರೆ ಮುಂದಿನ ಸಲ ಇಂಥ ಪರಿಸ್ಥಿತಿ ಬಂದ್ರೆ ತಾನ್ ಅರುಣವ್ ಜೊತೆ ಸೇರಿ ಅವರೆಲ್ಲರನ್ನು ಹೊಡೆದು ಸಾಯಿಸ್ತೀನಿ ಅಂತ ಬಿಂದುಸಾರ ಅನ್ಕೊಂಡ. ಅನ್ಯಾಯನ ಸಹಿಸಬಾರ್ದು ಅನ್ನೋ ಅರುಣವ್ ಮಾತು ಅವನಿಗೆ ತುಂಬಾ ಇಷ್ಟ ಆಯ್ತು. ಅರುಣವ್ಗೆ ತುಂಬಾ ವಿಶೇಷವಾದ ಸಾಲಭಂಜಿಕ ಶಕ್ತಿ ಇದ್ದಿದ್ರಿಂದ ಆ ಮುದುಕ ಅರುಂಧತಿಗೆ ಸಾಲಭಂಜಿಕ ಶಕ್ತಿಗಳ ಬಗ್ಗೆ, ಅದ್ರ ಬೆಳವಣಿಗೆ ಬಗ್ಗೆ ಏನನ್ನೂ ಹೇಳೋಕ್ ಹೋಗಿರ್ಲಿಲ್ಲ. ನಿನ್ ಕಮಲದ ಕೊಳಾನ ಚೆನ್ನಾಗಿ ನೋಡ್ಕೊಳ್ತಾ ಇರು, ಮತ್ತೆ ನಿನ್ ಸಾಲಭಂಜಿಕ ಶಕ್ತಿನ ಬೆಳೆಯೋಕೆ ಒಳ್ಳೆ ಅವಕಾಶ ಮಾಡಿಕೊಡು, ಸ್ವಲ್ಪ ಸಮಯಕ್ಕೆ ಎಲ್ಲ ಸರಿಯಾಗತ್ತೆ ಅಂತ ಅಷ್ಟೇ ಅವನ್ ಹೇಳ್ದ. ಆ ನಕ್ಷೆನ 7 ಭಾಗಗಳಾಗಿ ವಿಭಜನೆ ಮಾಡಿದ್ರು. ಈಗ ಅವ್ರ ಹತ್ರ ಒಂದು ಭಾಗ ಮಾತ್ರ ಇತ್ತು. ಬಿಂದುಸಾರ ಮತ್ತೆ ಉಳ್ದೋರೆಲ್ಲ ಇನ್ನೂ 6 ಭಾಗಗಳನ್ನ ಹುಡ್ಕೋದ್ರಲ್ಲಿ ತೊಡಗಿದ್ರು. ಈಗ ಆ 12 ರಾಜ್ಯಗಳು ಆ ನಕ್ಷೆಯ ಭಾಗಗಳನ್ನ ಇಟ್ಕೊಂಡಿದ್ರೋ ಏನೋ ಅದು ಇವ್ರಿಗೆ ಗೊತ್ತಿರಲಿಲ್ಲ. ಅವರದನ್ನ ತಮ್ಮ ಹತ್ರ ಇಟ್ಕೊಳ್ದೆ ಅದನ್ನ ಈ ಪ್ರಥಮ ರಾಜ್ಯದಲ್ಲಿ ಅವರಿಗೋಸ್ಕರ ಕೆಲಸ ಮಾಡೋರ್ಗೆ ಕೊಟ್ಟು ಆ ಸಮಾಧಿನ ಹುಡುಕಿಸ್ತಾ ಇರ್ಬೋದು ಅಂತ ಇವರೆಲ್ಲ ಅನ್ಕೊಂಡಿದ್ರು. ಆ ಸಮಾಧಿಲಿ ಇದ್ದ ನಿಧಿ ಎಷ್ಟು ಅಮೂಲ್ಯವಾಗಿತ್ತು ಅಂದ್ರೆ, ಅದು ಸಿಕ್ಬಿಟ್ರೆ ಅವ್ರ ಜೀವನಾನೇ ಬದಲಾಗ್ತಾ ಇತ್ತು. ಅಗ್ನಿಪರ್ವತನ ನಾಶ ಮಾಡಬೇಕು ಅನ್ನೋ ಅರುಂಧತಿ ನಿರ್ಧಾರ ಅವರೆಲ್ರಿಗೂ ಇಷ್ಟ ಆಗಿತ್ತು. ಯಾಕಂದ್ರೆ ಅವ್ರ ಉದ್ದೇಶ ಕೂಡ ಅದೇ ಆಗಿತ್ತು. ತಮ್ಮ ನಿಜವಾದ ಪರಿಚಯನೂ ಬಿಟ್ಕೊಡ್ದೆ, ಯಾವುದೇ ತೊಂದರೆನೂ ತಗೊಳ್ದೆ ಹೇಗೆ ಹುಷಾರಾಗಿ ಆ ನಕ್ಷೆಯ ಭಾಗಗಳನ್ನ ಹುಡ್ಕೋದು ಅನ್ನೋದ್ರ ಬಗ್ಗೆ ಅವರೆಲ್ಲ ಯೋಚನೆ ಮಾಡಬೇಕಿತ್ತು. ಅದರ ಹೊರತಾಗಿ ಈಗ ಸದ್ಯಕ್ಕೆ ಅವರಿಗೆ ಇದ್ದಿದ್ದ ಸಮಸ್ಯೆ ತಾವು ಕೊಡಬೇಕಾದ ಹಣನ ಹೇಗೆ ಕೊಡೋದು ಅನ್ನೋದಾಗಿತ್ತು. ಆ ಮುದುಕ ಒಂದಷ್ಟು ಹಣನ ಮಧ್ಯಮ ರಾಜ್ಯದಿಂದ ಬರುವಾಗ ತಗೊಂಡ್ ಬಂದಿದ್ದ. ಆದ್ರೆ ಅದು ಎಷ್ಟು ಬೇಗ ಖಾಲಿಯಾಗಿತ್ತು ಅಂದ್ರೆ, ಈಗ ಅವನ ಕೈಲಿ ಏನೂ ಇರಲಿಲ್ಲ. ಅಲ್ಲಿರೋ ಎಲ್ರಿಗೂ ಸಾಕಷ್ಟು ಶಕ್ತಿ ಇದ್ರು, ಅವರಿಗೆ ಅಷ್ಟೆಲ್ಲ ಹಣ ಮಾಡುವಷ್ಟು ಯಾವುದೇ ಕೆಲಸ ಬರ್ತಿರ್ಲಿಲ್ಲ. ಅರುಂಧತಿ ಅಂತೂ ತನ್ನ ಹಿಂದಿನ ಜನ್ಮದಲ್ಲಾಗ್ಲಿ ಈಗಿನ ಜನ್ಮದಲ್ಲಾಗ್ಲಿ ಯಾವುದೇ ಹಣನ ಉಪಯೋಗ ಮಾಡೇ ಇರಲಿಲ್ಲ. ಅವಳಿಗೆ ಯಾವ ನೋಟಿನ ಬೆಲೆ ಎಷ್ಟು ಅನ್ನೋದು ಗೊತ್ತಿರಲಿಲ್ಲ. ಅವಳ ಹತ್ರ ಶಕ್ತಿ ಇತ್ತು, ಔಷಧಿಯ ಜ್ಞಾನ ಇತ್ತು, ಆದ್ರೆ ಹಣದ ಬಳಕೆ ಅವಳು ಮಾಡಿರಲಿಲ್ಲ. ಯಾಕೆ ನನ್ನ ಜೊತೆ ಯಾರಾದ್ರೂ ಬಂದು ಒಂದಷ್ಟು ಹಣನ ಕಳ್ತನ ಮಾಡೋಕೆ ಸಹಾಯ ಮಾಡಬಾರ್ದು ಅಂತ ಬಿಂದುಸಾರ ಕೇಳ್ದ. ಅವನ ಮಾತನ್ನ ಕೇಳಿ ಆ ಮುದುಕ ಅವನ ತಲೆ ಮೇಲೆ ಹೊಡೆದ. ಇಲ್ಲ ಇಲ್ಲ, ನಾನು ಸುಮ್ಮನೆ ತಮಾಷೆ ಮಾಡಿದ್ದು ಅಂತ ಬಿಂದುಸಾರ ಹೇಳ್ದ. ನನ್ನ ಸಾಲಭಂಜಿಕ ಶಕ್ತಿಗೆ ಸ್ವಲ್ಪ ಪೆಟ್ಟಾಗಿದೆ, ಇಲ್ಲ ಅಂದ್ರೆ ನಾನದನ್ನ ಕಳಿಸಿ ಒಂದಿಷ್ಟು ಔಷಧೀಯ ವಸ್ತುಗಳನ್ನ ತಂದು ಮಾರ್ಬೋದಿತ್ತು, ಅದರಿಂದ ಸ್ವಲ್ಪ ಹಣ ಆದ್ರೂ ಸಿಕ್ತಿತ್ತು ಅಂತ ಇಂದು ಮಿತ್ರ ಹೇಳ್ದ. ಹಿಂದೆಲ್ಲ ಹೀಗೆ ಹಣಕ್ಕೆ ತೊಂದರೆ ಆದಾಗ ಅವನು ಹಾಗೆ ಮಾಡ್ತಿದ್ದ. ಅವನ ಸಾಲಭಂಜಿಕ ಶಕ್ತಿ ಎತ್ತರದ ಪರ್ವತಗಳಿಗೆ ಹೋಗಿ ಒಂದಷ್ಟು ಗಿಡ ಮೂಲಿಕೆನ ಕಿತ್ತು ತರ್ತಿತ್ತು. ಅವನದನ್ನ ಮಾರಿ ಸ್ವಲ್ಪ ಹಣನ ಸಂಪಾದನೆ ಮಾಡ್ಕೋತಿದ್ದ. ಹೋಗ್ಲಿ ಬಿಡಿ, ನೀವು ನಿಧಾನವಾಗಿ ಹಣದ ಬಗ್ಗೆ ಆಲೋಚನೆ ಮಾಡಿ. ಈಗ ಸದ್ಯಕ್ಕೆ ನಾನು ಆ ಪ್ರಾಂಶುಪಾಲನ ಭೇಟಿ ಮಾಡಿ ಇನ್ನೊಂದು ಸ್ವಲ್ಪ ದಿನ ಅವಕಾಶ ಕೊಡೋ ಹಾಗೆ ಕೇಳ್ಕೊತೀನಿ ಅಂತ ಆ ಮುದುಕ ಹೇಳ್ದ. ಹಣಕ್ಕೋಸ್ಕರ ತನ್ನ ಶಿಷ್ಯರು ಅಷ್ಟೆಲ್ಲ ಚಿಂತೆ ಮಾಡ್ಕೋತಾ ಇರೋದು ಅವನ ಕೈಯಲ್ಲಿ ನೋಡೋಕಾಗ್ತಿರ್ಲಿಲ್ಲ. ಅವನು ಆ ಪ್ರಾಂಶುಪಾಲನ ಭೇಟಿ ಮಾಡೋಕೆ ಇನ್ನೇನು ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ಅವರ ವಿದ್ಯಾಲಯದ ಬಾಗ್ಲಲ್ಲಿ ಏನೋ ದೊಡ್ಡ ಶಬ್ದ ಕೇಳಿಸ್ತು. ದಕ್ಷಿಣ ವಿದ್ಯಾಲಯದ ಮುಖ್ಯ ಶಿಕ್ಷಕ ಅಲ್ಲಿಗೆ ಓಡೋಡ್ ಬಂದಿದ್ದ. ಅವನ ಮುಖ ಸಿಟ್ಟಲ್ಲಿ ಕೆಂಪಾಗಿತ್ತು. ದುಡ್ಡಿಸ್ಕೊಳಕೆ ಅಂತ ಬಂದು ಅರುಂಧತಿ ಹತ್ರ ಹೊಡೆತ ತಿಂದಿದ್ದ ಹುಡುಗ ಅಲ್ಲಿ ಹೋಗಿ ಅವನ ಮೇಲೆ ಸರಿಯಾಗಿ ದೂರು ಹೇಳಿದ್ದ. ಆದ ಕಾರಣ ಅವನ ಅದ್ರ ಬಗ್ಗೆ ವಿಚಾರಣೆ ಮಾಡೋಕೆ ಅಂತ ಅಲ್ಲಿಗೆ ಬರ್ತಾ ಇದ್ದ. ಅವನ ಮುಖ ನೋಡಿದ್ರೇನೆ ಅವ್ರು ಏನೆಲ್ಲ ಹೇಳಿದ್ದಾರೆ, ಅವನಿಗೆ ಎಷ್ಟು ಕೋಪ ಬಂದಿದೆ ಅನ್ನೋದು ಗೊತ್ತಾಗ್ತಾ ಇತ್ತು. ಅವನಿಲ್ಲಿ ಬಂದು ಕಿರ್ಚಾಡಿ ಜಗಳ ಮಾಡಿ ಒಂದಷ್ಟು ಹಣ ದೋಚಿ ಹೋಗ್ಬೇಕು ಅಂತ ಅನ್ಕೊಂಡು ಬರ್ತಾ ಇದ್ದ. ಆದ್ರೆ ಇಲ್ಲಿ ಕತೆ ಬೇರೆನೇ ಇದೆ ಅನ್ನೋದು ಅವನಿಗೆ ಗೊತ್ತಿರಲಿಲ್ಲ. ಅರುಂಧತಿ ಹೊಡೆದು ಕಳಿಸಿದ ದಕ್ಷಿಣ ವಿದ್ಯಾಲಯದ ವಿದ್ಯಾರ್ಥಿ ಹೋಗಿ ತನ್ನ ಪ್ರಾಂಶುಪಾಲನ ಹತ್ರ ದೂರು ಹೇಳಿದ್ದ. ಈಗ ಅವನು ಇವ್ರ ಹತ್ರ ಜಗಳ ಮಾಡೋಕೆ ಅಂತ ಓಡೋಡ್ ಬಂದಿದ್ದ. ಏಯ್, ನೀವ್ ಎಷ್ಟೆಲ್ಲ ಹಣ ಕೊಡ್ಬೇಕು ನಮ್ಗೆ,
ದುಡ್ಡು ಕೊಡಿ ಅಂತ ಕೇಳೋಕೆ ಶಿಷ್ಯರನ್ನ ಕಳಿಸಿದ್ರೆ ಅವರನ್ನೇ ಹೊಡೆದು ಕಳಿಸ್ತೀರಾ, ಎಷ್ಟು ಧೈರ್ಯ ನಿಮಗೆ ಅಂತ ಅವನು ಕಿರ್ಚಾಡ್ತಾನೆ ಒಳಗಡೆ ಬಂದ. ಅವನಿಗೆ ಈ ಮುದುಕನ್ ಪಕ್ಕ ಇದ್ದ ಮಧುಪಾನದ ಲೋಟ ನೋಡಿ ಇನ್ನೂ ಕೋಪ ಬಂತು. ಇವ್ರಿಗೆ ಕೊಡೋಕೆ ಹಣ ಇಲ್ಲ ಅಂದ್ರೂ ಮಧುಪಾನ ತಗೊಳೋಕೆ ಹಣ ಇದೆ ಇವ್ರ ಹತ್ರ ಅಂತ ಅವನು ಇನ್ನೂ ಕೋಪ ಮಾಡ್ಕೊಂಡ. ಇವಾಗ ಯಾವ ದಾರಿಯಲ್ಲಿ ತಪ್ಪಿಸ್ಕೋತಾರೆ ಇವರು, ನಾನು ನೋಡ್ತೀನಿ ಅಂತ ಅನ್ಕೊಂಡೆ ಅವನಲ್ಲಿಗ್ ಬಂದಿದ್ದ. ಹೋ, ದಕ್ಷಿಣ ವಿದ್ಯಾಲಯದ ಶಿಕ್ಷಕರು, ಅಲ್ಲ ಅಲ್ಲ ಪ್ರಾಂಶುಪಾಲರು, ಬನ್ನಿ ಬನ್ನಿ, ಏನ್ ನಮ್ ಕಡೆ ಬಂದ್ಬಿಟ್ಟಿದ್ದೀರಾ, ಬಂದ್ ಕೂತ್ಕೊಳ್ಳಿ ಅಂತ ಅವನ್ ಹೇಳ್ದ. ಅವನ್ ಯಾಕ ಅಲ್ಲಿಗ್ ಬಂದಿದ್ದಾನೆ ಅನ್ನೋದು ಎಲ್ರಿಗೂ ಗೊತ್ತಿತ್ತು. ನೋಡು, ಈ ನಿನ್ನ ಅತಿಥಿ ಸತ್ಕಾರ ಎಲ್ಲ ನನಗ್ ಬೇಡ ಯಾಜ್ಞ ಅಂತ ಅವನ್ ಜೋರಾಗಿ ಕಿರಿಸ್ದ. ಅರುಂಧತಿಗೆ ಹೋ, ಯಾಜ್ಞ ಅನ್ನೋದೇ ಇವನ್ ಹೆಸರು ಅನ್ನೋದು ಇವಾಗ ಗೊತ್ತಾಯ್ತು. ಇಷ್ಟು ದಿನದಿಂದ ಅಲ್ಲೇ ಇದ್ರು ಅವಳಿಗೆ ಅವನ ಹೆಸರು ಗೊತ್ತಿರ್ಲಿಲ್ಲ. ನೋಡು, ಈಗ ನೀನು ನಂಗ್ ಸತ್ಯಾನ ಹೇಳು. ಅಕಸ್ಮಾತ್ ಅಧ್ಯಕ್ಷರು ನಿನ್ನ ಕ್ಷಮಿಸಿದ್ರು, ನಾನಂತೂ ನಿನ್ನ ಕ್ಷಮಿಸಲ್ಲ. ನೀನ್ ನನ್ನ ಶಿಷ್ಯರಿಗೆ ಹೊಡೆದ್ ಕಳ್ಸೋಷ್ಟು ದೊಡ್ಡ ತಪ್ಪು ಮಾಡಿದ್ಯಾ. ಇಲ್ಲಿಗ್ ಬಂದು ನಿನ್ ಹತ್ರ ಮಾತಾಡೋಕೂ ನಂಗೆ ನಾಚಿಕೆ ಆಗ್ತಾ ಇದೆ. ಹೀಗೆಲ್ಲ ಮಾಡ್ತೀರಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ಅವನು ಜೋರಾಗಿ ಕಿರ್ಚೋಕ್ ಶುರು ಮಾಡ್ದ. ಯಾಜ್ಞಂಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಇವನು ನನ್ ಮಾತನಂತೂ ಕೇಳಲ್ಲ ಅಂತ ಅವನಿಗೆ ಗೊತ್ತಿತ್ತು. ಯಾಕಂದ್ರೆ ಅವ್ರ ಪ್ರಕಾರ ಅವ್ರು ಮಾಡಿದ್ ಸರಿನೇ ಇತ್ತು. ನಿಂಗೆ ಇಲ್ಲಿ ಅಷ್ಟೆಲ್ಲ ಹಿಂಸೆ ಆಗ್ತಿದ್ರೆ ನೀನ್ ಇಲ್ಲಿಂದ ಹೋಗ್ಬೋದು ಅಂತ ಒಂದ್ ಧ್ವನಿ ಕೇಳಿಸ್ತು. ಯಾರು ಹಾಗೆ ಹೇಳಿದ್ದು ಅಂತ ಅವನ್ ತಿರುಗಿ ನೋಡ್ದ. ಅಲ್ಲಿ ಒಬ್ಬ ಚಿಕ್ಕ ಹುಡುಗ ನಿಂತ್ಕೊಂಡು ಅವನನ್ನೇ ಗುರಾಯಿಸ್ತಾ ಇರೋದು ಅವನಿಗೆ ಕಾಣಿಸ್ತು. ಅದ್ನ ಹೇಳೋಕೆ ನೀನ್ ಯಾರೋ? ನೀನ್ ಗುರುದಕ್ಷಿಣೆ ಹಣ ಕೊಟ್ಟೋಕ್ಕೂ ಆಗದೆ ಇರೋನು. ನನ್ನ ಹತ್ರ ಮಾತಾಡೋಕೆ ನಿಂಗೇನ್ ಯೋಗ್ಯತೆ ಇದೆ? ಎಷ್ಟು ಧೈರ್ಯ ಇರಬೇಡ ನಿಂಗೆ ಅಂತ ಅವನ್ ಆ ಹುಡುಗನ ಮೇಲೆ ಕಿರ್ಚಾಡೋಕೆ ಶುರು ಮಾಡ್ದ. ನಾನು ಈ ವಿದ್ಯಾಲಯದ ಶಿಷ್ಯ ಅಂತ ಅರುಣವ್ ಹೇಳ್ದ. ಓಹೋಹೋ, ನೀನೇ ಅಲ್ವಾ ಆ ಭಿಕ್ಷುಕ? ಇವರು ಎಲ್ಲಿಂದನೋ ತಗೊಂಡ್ ಬಂದಿದ್ದಾರೆ ನಿನ್ನ. ನಿನ್ನಿಂದ ಇಲ್ಲಿ ಇನ್ನೂ ಖರ್ಚು ಜಾಸ್ತಿ ಆಗ್ತಾ ಇದೆ. ಈ ಹಣ ಎಲ್ಲ ಯಾರ್ ಕೊಡ್ತಾರೆ? ಇವರಿಗೆ ಇವರದ್ದೇ ದುಡ್ಡು ಕೊಡೋಕ್ ಆಗಲ್ಲ. ನಿನ್ ಬೇರೆ ಹಣ ಕೊಟ್ಟು ಇಲ್ಲಿ ಉಳಿಸ್ಕೋತಾರ ಇವರು ಅಂತ ಅವನು ತನ್ನ ಕೋಪನೆಲ್ಲ ಅರುಣವ್ ಮೇಲೆ ತೀರಿಸ್ದ. ಅವನ್ ಕೋಪದಲ್ಲಿ ಆ ಹುಡುಗಂಗೆ ಹೊಡಿಲೇಬೇಕು ಅಂತ ಕೈ ಎತ್ತಿದ್ದ. ಆದ್ರೆ ಅವನ್ ಕೈಯನ್ನ ತಕ್ಷಣ ಯಾಜ್ಞ ಹಿಡ್ಕೊಂಡ. ನೋಡು, ನನ್ ಶಿಷ್ಯರನ್ನ ಮುಟ್ಬೇಡ, ನಿಂಗ್ ಅದಕ್ಕೆಲ್ಲ ಯಾವ ಅಧಿಕಾರನೂ ಇಲ್ಲ ಅಂತ ಅವನ್ ಹೇಳ್ದ. ಅನ್ಯಾಯನ ಸಹಿಸಬಾರ್ದು ಅಂತ ಅರುಣವ್ ಹೇಳಿದ್ ಮಾತು ಅವನಿಗ್ ನೆನ್ಪಿತ್ತು. ಅದಕ್ಕೋಸ್ಕರ ಅವನ್ ಹಾಗ್ ಮಾಡಿದ್ದ. ಅದು ಅಲ್ದೆ ಕೇವಲ ಅವನಿಗ್ ಅವಮಾನ ಮಾಡಿದ್ರೆ ಅವನ್ ಹೇಗೋ ಸಹಿಸ್ಕೊಂಡ್ ಬಿಡ್ತಿದ್ನೇನೋ. ಆದ್ರೆ ತನ್ನ ಶಿಷ್ಯರಿಗೆ ಯಾವ ನೋವು ಆಗೋದಕ್ಕೆ ಅವನ್ ಬಿಡ್ತಾ ಇರ್ಲಿಲ್ಲ. ಮೊದಲನೇ ಬಾರಿಗೆ ಯಾಜ್ಞ ತನ್ನನ್ನ ತಡೆದಿದ್ ನೋಡಿ ಆ ಮನುಷ್ಯಂಗೆ ಶಾಕ್ ಆಯ್ತು. ಅವನಿಗೆ ಸ್ವಲ್ಪ ಧೈರ್ಯ ಕಮ್ಮಿ ಆಯ್ತು. ಯಾವಾಗ ನೋಡಿದ್ರು ಕುಡ್ಕೊಂಡು ಆರಾಮಾಗಿರ್ತಿದ್ದ ಈ ಮನುಷ್ಯ ಇವತ್ಯಾಕೆ ನನ್ ವಿರುದ್ಧಾನೇ ತಿರುಗ್ ಬಿದ್ದಿದ್ದಾನೆ ಅಂತ ಅವನ್ ಯೋಚನೆ ಮಾಡ್ತಾ ಇದ್ದ. ಓಹೋಹೋ, ತುಂಬಾ ಚೆನ್ನಾಗಿದೆ. ನಿನ್ನ ಶಿಷ್ಯರು, ಅವ್ರ ಬೆಂಬಲಕ್ಕೆ ನಿಲ್ಲೋ ನೀನು, ಎಲ್ಲರೂ ಸರಿಯಾಗಿದ್ದೀರಾ. ನಿಮ್ಮನ್ನೆಲ್ಲ ನಾನು ನೇರವಾಗಿ ಅಧ್ಯಕ್ಷರ ಹತ್ರ ಕರ್ಕೊಂಡು ಹೋಗ್ತೀನಿ. ಅವ್ರ ಹತ್ರ ನಿಮ್ ಬಗ್ಗೆ ಸರಿಯಾಗಿ ದೂರು ಹೇಳ್ತೀನಿ. ನೀವೆಂತ ಭಿಕ್ಷುಕರು ಅನ್ನೋದು ಅವ್ರಿಗೆ ಗೊತ್ತಾಗ್ಲಿ. ಆ ನಂತರ ನಿಮ್ಮ ಈ ವಿದ್ಯಾಲಯನೇ ನಾಶ ಮಾಡ್ತೀನಿ. ನೀವ್ ಯಾರು ಇಲ್ದೇ ಇರೋ ತರ ನಾನ್ ನೋಡ್ಕೋತೀನಿ ಅಂತ ಅವನು ಜೋರಾಗಿ ಕಿರಿಸ್ದ. ಯಾಜ್ಞ ಸುಮ್ಮನೇನೆ ಇದ್ದ. ಇಂಥ ಪರಿಸ್ಥಿತಿಲಿ ಎಲ್ರೂ ಕರ್ಕೊಂಡು ಪ್ರಾಂಶುಪಾಲರ್ ಹತ್ರ ಹೋಗೋದು ಅಷ್ಟೇನು ಒಳ್ಳೆ ಯೋಚನೆ ಅಲ್ಲ ಅಂತ ಅವನಿಗೆ ಅನ್ನಿಸ್ತಾ ಇತ್ತು. ಆದ್ರೂ ಅರುಂಧತಿ ತಕ್ಷಣ ಹೋಗೋಣ ಸರಿ ಅಂತ ಹೇಳ್ಬಿಟ್ಲು. ಅಂತ ಜಗನ್ನಾಥ ವೈದ್ಯನೇ ಸೋಲಿಸ್ದೋಳವಳು. ಅಂಥದ್ರಲ್ಲಿ ಇದ್ಯಾವುದೋ ವಿದ್ಯಾಲಯದ ಅಧ್ಯಕ್ಷ ಯಾವ ಲೆಕ್ಕ ಅಂತ ಅವಳು ಅನ್ಕೊಂಡ್ಳು. ಸರಿ ಬಿಡಿ, ಅಧ್ಯಕ್ಷ ಇದ್ದಲ್ಲಿಗೆ ಬನ್ನಿ, ನಾನು ಕಾಯ್ತಾ ಇರ್ತೀನಿ ಅಂತ ಹೇಳಿ ಅವನು ಬೇಗ ಬೇಗ ಅಲ್ಲಿಂದ ಓಡ್ ಹೋದ. ಇನ್ನೂ ಜಾಸ್ತಿ ಮಾತಾಡಿದ್ರೆ ತನಗೂ ಎಲ್ಲಿ ಹೊಡೆತ ಬೀಳುತ್ತೇನೋ ಅಂತ ಅವನಿಗೆ ಭಯ ಆಗ್ತಾ ಇತ್ತು. ಅರುಣವ್, ನಾವ್ ಹೋಗ್ಬೇಕು ಅಂತ ಅವಶ್ಯಕತೆ ಏನಿಲ್ಲ, ಇದನ್ನೆಲ್ಲ ಇಲ್ಲೇ ಮಾತಾಡಿ ಮುಗಿಸ್ಬೋದು ಅಂತ ಯಾಜ್ಞ ಅರುಣವ್ಗೆ ಹೇಳ್ದ. ಇಲ್ಲ ಇಲ್ಲ, ನಾವ್ ಹೋಗೋಣ ಅಂತ ಅರುಂಧತಿ ಹೇಳಿದ್ಲು. ಅರುಣವ್ ಬಗ್ಗೆ ಜಾಸ್ತಿ ಗೊತ್ತಿಲ್ಲದೆ ಇದ್ರು ಅವನು ತನ್ನ ಮಾತಿಗಂತೂ ತಪ್ಪೋನಲ್ಲ ಅಂತ ಯಾಜ್ಞಂಗೆ ಗೊತ್ತಾಗಿತ್ತು. ಇವನು ಖಂಡಿತ ನಮ್ಗೆಲ್ಲ ಅಲ್ಲಿ ಕರ್ಕೊಂಡು ಹೋಗೇ ಹೋಗ್ತಾನೆ ಅಂತ ಅವನ್ ಅನ್ಕೊಂಡ. ಆದ್ರೆ ಇವರೆಲ್ಲ ಇಲ್ಲೇ ಇರ್ಲಿ, ನಾವಿಬ್ರು ಮಾತ್ರ ಹೋಗ್ಬರೋಣ ಅಂತ ಹೇಳ್ತಾ ಅರುಂಧತಿ ಮಿಂಚುನ ಮತ್ತೆ ಇಂದು ಮಿತ್ರನ್ ಕೈ ಕೊಟ್ಟು ಯಾಜ್ಞನ್ ಜೊತೆ ಹೊರಟ್ಲು. ಅರುಂಧತಿ ಮತ್ತೆ ಯಾಜ್ಞ ಅಧ್ಯಕ್ಷ ಅನ್ನಿಸ್ಕೊಂಡವನ ಭವನಕ್ಕೆ ಬಂದ್ರು. ಅವನು ನಾಲ್ಕು ದಿಕ್ಕಿನ ವಿದ್ಯಾಲಯಗಳನ್ನ ನೋಡ್ಕೋತಾ ಇದ್ದಿದ್ರಿಂದ ಅವನ ಭವನ ಮಧ್ಯದಲ್ಲಿತ್ತು. ಅವನ್ ಎಷ್ಟು ಜಿಪುಣ ಅನ್ನೋದು ಆ ಭವನ ನೋಡಿದ್ರೇನೆ ಗೊತ್ತಾಗ್ತಾ ಇತ್ತು. ಅದ್ರಲ್ಲಿ ಅವನ ಒಂದು ಓದೋ ಕೋಣೆ ಇತ್ತು. ಅಲ್ಲಿ ಅವನು ಯಾವಾಗ್ಲೂ ಏನಾದ್ರೂ ಮಾಡ್ತಾ ಮಾತಾಡ್ತಾ ಓದೋದನ್ನ ಬಿಟ್ಟು ಉಳ್ದಿದ್ನೆಲ್ಲಾದ್ನೂ ಮಾಡ್ತಾ ಕೂತಿರ್ತಿದ್ದ. ಅದು ಎಷ್ಟು ಹಳೆ ಕಟ್ಟಡ ಆಗಿತ್ತು ಅಂದ್ರೆ ಬಾಗಿಲುಗಳ ಮೇಲೆಲ್ಲ ಗಿಡ ಬೆಳ್ಕೊಂಡಿದ್ವು. ಅವರು ನಿಧಾನವಾಗಿ ಬಾಗಿಲ ಬಳಿ ಹೋದ್ರು. ಬಾಗಿಲ ಮೇಲೆ ಅಧ್ಯಕ್ಷರು ಎಂಬ ಬೋರ್ಡ್ ನೇತಾಡ್ತಾ ಇತ್ತು. ಅದು ಆಗ್ಲೋ ಈಗ್ಲೋ ತಲೆ ಮೇಲೆ ಬೀಳೋ ಹಾಗಿತ್ತು. ಅವ್ರು ನಿಧಾನವಾಗಿ ಒಳಗಡೆ ಹೋದ್ರು.
ಅಲ್ಲಿ ಒಬ್ಬ ವಯಸ್ಸಾದ ಮನುಷ್ಯ ಟೇಬಲ್ ಎದುರು ಕೂತಿದ್ದ. ಅವನ ಸುಕ್ಸುಕ್ಕು ಮುಖದಲ್ಲಿ ತೀಕ್ಷ್ಣವಾದ ಕಣ್ಣುಗಳನ್ನ ಎತ್ತಿ ಇವ್ರ ಕಡೆ ನೋಡ್ದ. ಅವನು ಏನೋ ಹೇಳ್ತಾ ಇದ್ದ. ಇವರು ದೂರ ಇರೋದ್ರಿಂದ ಇವರಿಗೆ ಕೇಳಿಸ್ತಾ ಇರ್ಲಿಲ್ಲ. ಇವರು ಹತ್ರ ಹೋಗ್ತಾ ಇದ್ದ ಹಾಗೆ ಅವನ ಸ್ವರ ಇನ್ನೂ ಜೋರಾಗ್ತಾ ಇತ್ತು. ಯಾಜ್ಞ ಮತ್ತೆ ಅವನ ಹೊಸ ಶಿಷ್ಯನ್ ಬಗ್ಗೆನೆ ಅವನೇನೋ ಬೈಕೊಳ್ತಾ ಇದ್ದಿದ್ದು ಇವ್ರ ಕಿವಿಗೂ ಕೇಳಿಸ್ತು ಬಹುಶಃ ಅಂತ ಅವ್ರು ಅನ್ಕೊಂಡ್ರು. ಯಾಕಂದ್ರೆ ದಕ್ಷಿಣ ವಿದ್ಯಾಲಯದ ಮುಖ್ಯ ಅಧ್ಯಾಪಕ ಅದಾಗ್ಲೇ ಅಲ್ಲಿ ಹೋಗಿ ದೂರು ಹೇಳ್ತಾ ಇದ್ದ. ಇವ್ರ ಹತ್ರ ಬರ್ತಾ ಇದ್ದ ಹಾಗೆ ಅವನ್ ದೂರು ಇನ್ನೂ ಜಾಸ್ತಿನೇ ಆಗ್ತಾ ಹೋಯ್ತು. ಜೋರ್ ಜೋರಾಗಿ ಎಲ್ರಿಗೂ ಕೇಳೋ ಹಾಗೆ, ಪ್ರಾಂಶುಪಾಲರೇ ನೋಡಿ, ಇವರಿಬ್ರು ನನ್ನ ಶಿಷ್ಯರನ್ನ ಹೊಡೆದಿದ್ದಲ್ದೆ ನನ್ ಜೊತೆನೂ ತುಂಬಾ ಅತಿಯಾಗಿ ನೆಡ್ಕೊಂಡ್ರು. ನಮ್ಗೆ ಕೊಡ್ಬೇಕಾದ ದುಡ್ಡನ್ನ ಅವ್ರು ಕೊಡ್ತಾ ಇಲ್ಲ. ಎಷ್ಟೋ ದಿನದಿಂದ ಅವ್ರ ಕಡೆಯಿಂದ ಬರ್ಬೇಕಾದ ಹಣ ಇನ್ನೂ ಬಂದೇ ಇಲ್ಲ. ನಮ್ಮ ವಿಶ್ವವಿದ್ಯಾಲಯ ಬೆಳೆದೇ ಇರೋದಕ್ಕೆ ಇವರೇ ಕಾರಣ ಅಂತ ಅವನ್ ಹೇಳ್ದ. ಪ್ರಾಂಶುಪಾಲ ಇವ್ರ ಕಡೆ ತಿರುಗಿ ನೋಡಿ, ಯಾಜ್ಞ ಯಾವಾಗ ನೀವು ಕೊಡ್ಬೇಕಾದ ಹಣನ ಕೊಡೋದು? ಇನ್ನು ಎಷ್ಟು ದಿನ ಅಂತ ಹೀಗೆ ದುಡ್ಡು ಕೊಡೋಕೆ ತಡ ಮಾಡ್ತಾ ಇರ್ತೀರಾ? ಈ ನಿಮ್ಮ ಶಿಷ್ಯನ ಉಳಿದ ಶಿಷ್ಯರಿಗೆ ಹೊಡೆಯೋಕೆ ಬಿಟ್ಟಿದ್ಯಾ? ಅದೂ ಅಲ್ಲದೆ ದಕ್ಷಿಣ ವಿದ್ಯಾಲಯ ಮುಖ್ಯ ಅಧ್ಯಾಪಕನ ಜೊತೆನೂ ಕೆಟ್ಟದಾಗಿ ನಡ್ಕೊಂಡಿದ್ಯಾ? ನಿಮ್ಮಿಂದ ಎಷ್ಟು ತೊಂದರೆ ಆಗ್ತಾ ಇದೆ ಅಂತ ಗೊತ್ತಾ? ನಿಮ್ಮಿಂದ ನಮ್ಮ ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳ್ತಾ ಇದೆ ಅಂತ ಗೊತ್ತಾ ಅಂತ ಅವನು ಹೇಳ್ದ. ಮೊದಲೇ ಹಣ ಹಣ ಅಂತ ಸಾಯ್ತಾ ಇದ್ದ ಅಧ್ಯಕ್ಷ ಹಣ ಕೊಟ್ಟಿಲ್ದೇ ಇರೋರು ಎದುರುಗಡೆ ಬಂದ್ರೆ ಬಾಯಿಗೆ ಬಂದಿದ್ ಬೈತಾ ಇದ್ದ. ಆ ದಕ್ಷಿಣ ವಿದ್ಯಾಲಯದ ಮುಖ್ಯ ಪ್ರಾಂಶುಪಾಲನಿಗೆ ಅಧ್ಯಕ್ಷ ಅವರಿಬ್ರಿಗೆ ಬೈತಾ ಇರೋದನ್ನ ನೋಡಿ ಖುಷಿಯಾಯ್ತು. ಅವನು ಅಲ್ಲೇ ನಗಾಡ್ತಾ ನಿಂತಿದ್ದ. ಈ ಹುಚ್ಚಾಟ ನೋಡಿ ಯಾಜ್ಞಂಗೆ ಏನ್ ಹೇಳ್ಬೇಕಂತ ಗೊತ್ತಾಗ್ಲಿಲ್ಲ. ಅವನ್ ಸುಮ್ನೆ ನಿಂತಿದ್ದ. ಅಷ್ಟೇ ಅಲ್ಲ ಪ್ರಾಂಶುಪಾಲರೇ, ನಂಗನ್ಸೋ ಪ್ರಕಾರ ಈ ಪೂರ್ವ ವಿದ್ಯಾಲಯದ ಶಿಕ್ಷಕ ಕೂಡ ಬದಲಾಗ್ಬೇಕು. ಈ ಯಾಜ್ಞನ್ನ ಒಮ್ಮೆ ನೋಡಿ, ಇವನು ತನ್ನ ಶಿಷ್ಯರಿಗೆ ಏನಾದ್ರೂ ಒಳ್ಳೇದನ್ನ ಕಲಿಸ್ತಾನೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ? ಇವನು ಎಷ್ಟೋ ವರ್ಷಗಳಿಂದ ಆ ನಾಲ್ಕು ಜನ ಶಿಷ್ಯರನ್ನ ಸಾಕೊಂಡ್ ಬಂದಿದ್ದಾನೆ. ಅದೂ ಅಲ್ದೆ ಅವನ್ ಹಣ ಕೂಡ ಕೊಡೋದಿಲ್ಲ. ಇಲ್ಲಿ ಭಿಕ್ಷುಕರನ್ನ ಬಿಟ್ಟು ಇನ್ಯಾರ ಇವನನ್ನ ಗುರುಗಳು ಅಂತ ಒಪ್ಕೋತಾರೆ? ಅದಕ್ಕೋಸ್ಕರ ಅವನು ಹೀಗ್ ಮಾಡ್ತಾ ಇದ್ದಾನೆ. ಅದೂ ಅಲ್ದೆ ಉತ್ತರ ವಿದ್ಯಾಲಯದ ಪರಿಸ್ಥಿತಿ ಕೂಡ ತುಂಬಾ ಹದ್ಗೆಟ್ಟೋಗಿದೆ. ಇಷ್ಟ ಸಾಲಲ್ಲ ಅಂತ ಇವನು ಇದ್ಯಾವ್ದೋ ಹೊಸ ಭಿಕ್ಷುಕನ್ ಬೇರೆ ಕರ್ಕೊಂಡ್ ಬಂದು ಅವನ್ ಮೇಲೆ ಔಷಧಿಗಳನ್ನೆಲ್ಲ ಖರ್ಚು ಮಾಡ್ತಾ ಇದ್ದಾನೆ. ನಾವು ಕೊಡೋ ಎಲ್ಲಾ ಔಷಧಿಗಳು ಇಂಥವ್ರಿಗೆ ದಂಡ ಆಗ್ತಾ ಇದೆ ಅಂತ ಮುಖ್ಯ ಅಧ್ಯಾಪಕ ಇನ್ನಷ್ಟು ದೂರನ್ನ ಹೇಳೋಕೆ ಶುರು ಮಾಡ್ದ. ಅವನು ಮಾತಲ್ಲೇ ವಿಷ ಕಾರ್ತಾ ಇದ್ದ. ಛೇ ಛೇ ಛೇ, ಇದೇಗಾಗೋಯ್ತು ಅಂತ ಅಧ್ಯಕ್ಷ ತಲೆ ಮೇಲೆ ಕೈ ಹೊತ್ಕೊಂಡ. ಅವನಿಗೆ ಎಲ್ಲಾ ವಿದ್ಯಾರ್ಥಿಗಳಿಂದ ಬರ್ತಾ ಇದ್ದ ಹಣನೇ ದೊಡ್ಡ ಆದಾಯ ಆಗಿತ್ತು. ಈಗ ಒಂದು ಇಡೀ ವಿಶ್ವವಿದ್ಯಾಲಯದಿಂದ ಯಾರಿಂದನೂ ಹಣ ಬರ್ತಾ ಇಲ್ಲ ಅಂತ ಗೊತ್ತಾದ್ಮೇಲೆ ಅವನಿಗೆ ತುಂಬಾ ಕೋಪ ಬರ್ತಾ ಇತ್ತು. ಅರುಂಧತಿ ಅವ್ರ ಮಾತಾಡೋದನ್ನ ಸುಮ್ಮನೆ ನೋಡ್ತಾ ಇದ್ಲು. ತನಗೆ ಮಾತಾಡೋಕೆ ಸರಿಯಾದ ಸಮಯ ಬರೋವರೆಗೂ ಅವಳು ಕಾಯ್ತಾ ಇದ್ಲು. ಅವಳು ಯಾವಾಗ್ಲೂ ಹೀಗೆ ಎಲ್ಲಾನು ಸರಿಯಾಗಿ ಕೇಳಿಸ್ಕೊಂಡು ಅವ್ರ ಬಗ್ಗೆ ಮನ್ಸಲ್ಲೇ ವಿಚಾರ ವಿಮರ್ಶೆ ಮಾಡಿಕೊಂಡು ನಂತರ ಮಾತಾಡ್ತಿದ್ಲು. ನೋಡಿ ಅಧ್ಯಕ್ಷರೇ, ಇನ್ನು ನೀವು ತಡ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನೀವ್ ಹೀಗೆ ಬಿಟ್ರೆ ಇವರು ಅವ್ರಿಗೆ ಬೇಕಾದನ್ನ ಮಾಡ್ತಾ ಹೋಗ್ತಾರೆ, ಮತ್ತೆ ಎಲ್ಲಾ ಶಿಷ್ಯರ ಸಂಖ್ಯೆನೂ ಕಮ್ಮಿ ಆಗ್ಬಿಡುತ್ತೆ. ಇವತ್ತು ಏನೋ ಒಂದ್ ತೀರ್ಮಾನ ಆಗ್ಲೇಬೇಕು, ಅದಕ್ಕೋಸ್ಕರ ಆದ್ರೂ ನೀವೇನಾದ್ರೂ ಮಾಡ್ಲೇಬೇಕು ಅಂತ ಮುಖ್ಯ ಅಧ್ಯಾಪಕ ಹೇಳ್ದ. ಇಷ್ಟೊತ್ತು ಸುಮ್ನೆ ಇದ್ದ ಅರುಂಧತಿ ತನ್ನ ಕೈನ ಅವನ ಟೇಬಲ್ ಮೇಲೆ ಜೋರಾಗಿ ಕೊಟ್ಟಿದ್ಲು. ಆ ಶಬ್ದ ಎಷ್ಟು ಜೋರಾಗಿತ್ತು ಅಂದ್ರೆ ಆ ಸಣ್ಣ ಕೋಣೆಲಿ ಅದು ಪ್ರತಿಬಿಂಬಿಸ್ತಾ ಇತ್ತು. ಅವಳು ಆ ಟೇಬಲ್ ಮೇಲೆ ಒಂದು ನೋಟನ್ನ ನೋಡಿದ್ಲು. ಇದಿಷ್ಟು ಸಾಕ ಅಂತ ಕೇಳಿದ್ಲು. ಆ ನೋಟನ್ನ ನೋಡಿ ಪ್ರಾಂಶುಪಾಲನ ಕಣ್ಣಲ್ಲಿ ಹೊಳಪ್ ಬಂತು. ಅವನ್ ಎಷ್ಟೆಲ್ಲಾ ದಿನ ಆದ್ಮೇಲೆ ಅಷ್ಟೆಲ್ಲ ಬೆಲೆ ಬಾಳೋ ನೋಟನ್ನ ನೋಡ್ತಾ ಇದ್ದ. ಇಷ್ಟೊತ್ತು ಅವ್ರ ಮೇಲೆ ದೂರ ಮೇಲೆ ದೂರು ಹೇಳ್ತಿದ್ದ ಆ ಮುಖ್ಯ ಅಧ್ಯಾಪಕಂಗೆ ಒಂದೇ ಸಲಕ್ಕೆ ಶಾಕ್ ಆಯ್ತು.